ओम शांति, ओम शांति, ओम शांति। परमपिता शिव परमात्मा परंज
ज्योति शिव परमात्मा ज्ञान सागरा परमात्मा शांति सागरा परमात्मा परमपिता शिव परमात्मा करण ज्योति शिव परमात्मा सकल संबंध संसार नीनु सुखकर शुभकर बाबा नीनु सकल संबंध संसार नीनु सुखकर शुभकर बाबा नीनु सकल संबंध संसार नीनु सुखकर शुभकर बाबा नीनु तंदि है वरगळ मालय नीनु तंदि है वरगळ मालय नीनु मंगलकर वरदानियु नीनु मंगलकर वरदानियु नीनु परमपिता शिव परमात्मा परं ज्योति शिव परमात्मा परमपिता शिव परमात्मा परं ज्योति शिव परमात्मा ज्ञान सागरा परमात्मा शांति सागरा परमात्मा ज्ञान सागरा परमात्मा शांति सागरा परमात्मा परमपिता शिव परमात्मा परं ज्योति शिव परमात्मा परमपिता शिव परमात्मा परं ज्योति शिव परमात्मा ओम शांति मुरली दिनांक 19/10/2022 बाप कहते हैं मीठे बच्चे बाप आए हैं तुम्हें सब गुटकों से छुड़ाने तुम अभी इस शोक वाटिका से अशोक वाटिका में चलते हो इस विषय वैथन नदी से पार जाते हो बाबा तिरस्कुड़ता इधर है मधुर मक्कले ತಂದೆ ಬಂದಿರೋದೆ ನಮ್ಮನ್ನು ಎಲ್ಲ ಬಂಧನಗಳಿಂದ ಬಿಡಿಸಲು ನಾವು ಈಗ ಈ ಶೋಕದ ವಾಟಿಕೆಯಿಂದ ಅಶೋಕದ ವಾಟಿಕೆಯಲ್ಲಿ ಹೋಗುತ್ತಿದ್ದೇವೆ ಈ ವಿಷಯ ವೇತನ ನದಿಯನ್ನು ಪಾರ್ ಮಾಡಿ ಹೋಗುತ್ತಿದ್ದೇವೆ ಪ್ರಶ್ನೆ ಯಾದ ಮೇ ಬೈಠತೆ ಸಮಯ ಕಿಸ್ ಬಾತ್ ಕಾ ವಿಘ್ನ ನಹೀ ಪಡ್ತಾ ಔರ್ ಕಿಸ್ ಬಾತ್ ಕಾ ವಿಘ್ನ ಪಡ್ತಾ ಹೇ ನೆನಪಿನಲ್ಲಿ ಕುಳಿತುಕೊಂಡಾಗ ಯಾವ ಮಾತಿನ ವಿಘ್ನ ಬೀಳುವುದಿಲ್ಲ ಮತ್ತು ಯಾವ ಮಾತಿನ ವಿಘ್ನಗಳು ಬೀಳ್ತವೆ ಉತ್ತರ ಯಾದ ಮೇ ಬೈಠನೆ ಕೆ ಸಮಯ ಕಿಸಿ ಬಿ ಆವಾಜ್ ಕಾ ಯಾ ಶೋರ್ ಗುಲ್ ಕಾ ವಿಘ್ನ ನಹೀ ಪಡ್ತಾ ವಹ ಜ್ಞಾನ ಮೇ ಪಡ್ತಾ ಹೇ ಲೇಕಿನ್ ಯಾದ ಮೇ ಮಾಯಾ ಕಾ ವಿಘ್ನ ಜರೂರ್ ಪಡ್ತಾ ಹೇ ನೆನಪಿನಲ್ಲಿ ಕುಳಿತುಕೊಂಡಿರುವಂಥ ಸಮಯದಲ್ಲಿ ಯಾವುದೇ ಶಬ್ದ ಅಥವಾ ಯಾವುದೇ ಕೂಗುವ ವಿಘ್ನ ಬೀಳುವುದಿಲ್ಲ ಜ್ಞಾನದಲ್ಲಿ ಬೀಳುತ್ತದೆ ನೆನಪಿನಲ್ಲಿ ಮಾಯ ಎನ್ನುವಂಥ ವಿಘ್ನ ಅವಶ್ಯವಾಗಿ ಬೀಳುತ್ತದೆ ಮಾಯ ಯಾದಕ್ಕೆ ಸಮಯ ವಿಘ್ನ ಡಾಲ್ತಿ ಹೇ ಮಾಯೆ ನೆನಪು ಮಾಡುವಂತಹ ಸಮಯದಲ್ಲಿಯೇ ವಿಘ್ನಗಳನ್ನು ತಂದುಹಾಕುತ್ತದೆ ಅನೇಕ प्रकार के संकल्प विकल्प ले आती है इसलिए बाबा कहते हैं बच्चे सावधान रहो माए अनेक प्रकार का संकल्प विकल्पगळन्नु तर्तदे अदक्कोस्कर बाबा हेळ्तारे मक्कळे एच्चरिकेयिंद इरि
माया का गुस्सा मत खाओ, माया इंदा पेट्टु तिन्नलु होगबेड़ी। शिव बाबा, जो तुम्हें अपार सुख देता है, सर्व संबंधों की सैकरीन है, उसे बहुत बहुत प्यार से याद करो। शिव बाबा, नमगे अपारवादंत सुखवन्न कोडुत्तारे, सर्व संबंधगळिगू सैकरीन आगिद्दारे, आ तंदेन बहळ बहळ प्रीतिंद नेनपु माडि, यादमे तीकी दौडी लगाओ, नेनपिनल्लि तीक्ष्णवादंत रेसन माडि। गीत रात के राही थकमत चान, रात्रिय प्रयाणिकरे सुस्तागबेडि। ओम शांति। मीठे मीठे बच्चे जो यात्रा पर है, वैसे जो बैठे हैं उनको यात्रा पर थोड़ी कहा जाता है। यह यात्रा कैसी वंडरफुल है, शांति की यात्रा, शांति धाम में जाने की यात्रा। बाबा हेल्तरे मधुराति मधुर मक्कलु यात्रेयन्न माड्ता इद्दारे, ಕೂತ್ಕೊಂಡಂಥವರನ್ನ ಯಾತ್ರೆ ಮಾಡ್ತಿದ್ದಾರೆ ಅಂತ ಹೇಳುವುದಿಲ್ಲ. ಆದರೆ ಮಕ್ಕಳ ಯಾತ್ರೆ ಕೂತ್ಕೊಂಡಲ್ಲಿ ಎಷ್ಟು ವಂಡರ್ಫುಲ್ ಆದಂಥ ಯಾತ್ರೆ. ಎಲ್ಲಿಗೆ ಹೋಗುವಂಥ ಯಾತ್ರೆ? ಶಾಂತಿಯ ಯಾತ್ರೆ, ಶಾಂತಿಯ ಧಾಮದಲ್ಲಿ ಹೋಗುವಂತಹ ಯಾತ್ರೆಯಾಗಿದೆ. ರಾವಣ್ಕೆ ರಾಜ್ಯ ಮೇ ಗುಟ್ಕಾ ಖಾಕರ್ ಮರ್ನ ಹೋತಾ ಹೇ, ಏಕ್ ಸತ್ಯವಾನ್ ಸಾವಿತ್ರಿ ಕಿ ಕಹಾನಿ ಭೀ ಹೈ ನಾ, कि काल से भी सावित्री सत्यवान की आत्मा को वापिस ले आई। देखिए रावणन राज्यदली बाबा हेल्ता इद्दारे इल्लि पेट्टन्न तिंदु सायबेकागतदे, हागागि सत्यवान सावित्रिय कथे इदे। सत्यवान सावित्री कालदिंद आ सावित्री तन्न सत्यवान पतिय आत्मवन्नु सह वापस करे तंदळु। वास्तव में ऐसी कोई बात है नहीं, सत्तंत आत्मन वापिस करिसुवंत अंत यावदे मातंतिल्ल। बाकी आधा कल्प काल खाता है, अंत में गुटखा आता है ना, अदिके बाबतिस्तैद्रे वास्तवदली अल्पकाल अर्ध कल्प काल तिंतिर्तदे, अंतिमदली बाब हेल्तैद्रे पेट्टु तिंतरे। रावण जिसको वर्ष वर्ष जलाते रहते हैं वह हमारा दुश्मन है, यह नहीं जानते। ಯಾವ ರಾವಣನನ್ನ ವರ್ಷ ವರ್ಷವೂ ಸುಡ್ತಾ ಬರ್ತೇವೆಯೋ ಆ ರಾವಣನೇ ನಮ್ಮ ಶತ್ರು, ಈ ಮಾತನ್ನು ಯಾರು ತಿಳ್ಕೊಂಡಿಲ್ಲ? ಬಾಬಾ ಕಹತೆ ಹೇ ಮೇ ಆಯಾ ಹೂ ತುಮಕೋ ಶೋಕ್ ವಾಟಿಕಾ ಸೆ ನಿಕಾಲ್ ಅಶೋಕ್ ವಾಟಿಕಾ ಮೇ ಲೇ ಜಾನೆ ಜಹಾ ಗುಟ್ಕಾ ಖಾನಾ ನಹೀ ಹೋತಾ। ಬಾಬಾ ಹೇಳ್ತಾರೆ ನಾನು ಬಂದಿರೋದೆ ನೀವು ಮಕ್ಕಳನ್ನು ಶೋಕ ವಾಟಿಕೆಯಿಂದ ಅಶೋಕ ವಾಟಿಕೆಯಲ್ಲಿ ಕರೆದುಕೊಂಡು ಹೋಗಲು। ಅದಕ್ಕೆ ಹೇಳ್ತಾರೆ ಬಾಬಾ ಅಲ್ಲಿ ಯಾವುದೇ ನಾವು ಪೆಟ್ಟುಗಳನ್ನು ತಿನ್ನುವುದಿಲ್ಲ ಅಂತ ಹೇಳ್ತಾರೆ ಬಾಬಾ। ಯಾತೋ ಅನೇಕ ಪ್ರಕಾರಕ್ಕೆ ಗುಟ್ಕೆ ಹೇ, ಮಾ ಬಾ ಪತಿ ಬಚ್ಚೋಂಕೆ ಗುಟ್ಕೆ ಖಾತೆ ರಹತೆ ಹೇ, ಪತಿ ವಿಕಾರ ಮೇ ಫಸಾತೆ ಹೇ, ಇಲ್ಲಂತೂ ಅನೇಕ ಪ್ರಕಾರದ ಪೆಟ್ಟುಗಳು ಬಂಧನಗಳು ಅಂತ ಹೇಳ್ತಾರೆ ಬಾಬಾ। ಅದಕ್ಕೆ ಇಲ್ಲಿ ಬೆಳ್ತಾರೆ ತಂದೆ ಪತಿ ಮಕ್ಕಳು ಎಷ್ಟು ಜನರ ಬಂಧನ, ಪತಿಯಂತೂ ವಿಕಾರದಲ್ಲಿ ಸಿಕ್ಕಾಕಿಸ್ತಾರೆ। ತು ಬಾಪಾಕರ್ ಇನ್ ಸಬ್ ಗುಟ್ಕೊಂಡು ಚುಡಾತೆ ಹೇ ಔರ್ ನೈ ದುನಿಯಾ ಮೇ ಲೇ ಚಲ್ತೆ ಹೇ। ಶಿವ ಬಾಬಾ ಬಂದು ಇವೆಲ್ಲ ಬಂಧನಗಳಿಂದ ಬಿಡಿಸುತ್ತಾರೆ ಮತ್ತು ಹೊಸ ಜಗತ್ತಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ। ಅಭಿ ಆತ್ಮಕ್ಕೆ ಪಂಕ ತೂಟ ಗಯೆ ಹೇ, ಆತ್ಮ ಉಡ್ ನಹೀ ಸಕ್ತಿ ಹೇ, ಈಗ ಆತ್ಮದ ರೆಕ್ಕೆ ಮುರಿದು ಹೋಗ್ಬಿಟ್ಟಿದೆ, ಆತ್ಮ ಹಾರಲಿಕ್ಕೆ ಆಗ್ತಾ ಇಲ್ಲ, ಫಿರ್ ಯಾದಿಗೆ ಯಾತ್ರ ನಹೀ ಕರ್ ಸಕ್ತೆ, ಅದಕ್ಕೆ ಹಾರಲಿಕ್ಕೆ ಆಗಂಗಿಲ್ಲ ಅಂತಂದರೆ ನೆನಪಿನ ಯಾತ್ರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ। ಬರೋಬರಿ ಹ ಬುದ್ಧಿಯೋಗಕ್ಕೆ ಯಾತ್ರ ಹೇ, ಲಿಖಾ ಹೇ ನಾ ಮನ್ ಮನಾಭವ, ಅವಶ್ಯವಾಗಿ ಇದು ಬುದ್ಧಿಯೋಗದ ಯಾತ್ರೆ ಆಗಿದೆ। ಬರೆಯಲ್ಪಟ್ಟಿದೆ ಮನ್ ಮನಾಭವ, ಇಸ್ಕಾ ಅರ್ಥ ಕೊಯಿ ಯಾತ್ರಾ ಥೋಡಿ ಸಮಸ್ತೆ ಹೇ, ಹಾಗಾಗಿ ಇದರ ಅರ್ಥ ಇದನ್ನು ಯಾರೂ ಕೂಡ ಯಾತ್ರೆ ಅಂತ ತಿಳ್ಕೊಂಡಿಲ್ಲ। ಕಹತೆ ಹೇ ರಾಮ್ನೆ ಬಂದರೋಂಕಿ ಸೇನಾಲಿ ಅವ್ರ ಬಂದರೋನೆ ಪುಲ್ ಬನಾಯಿ, ಬಂದರ್ ಪುಲ್ ಕೇಸಿ ಬನಾಯಂಗೆ ಹೇಳ್ತಾರೆ ರಾಮ, ಕೋತಿಗಳ ಮಂಗಗಳ ಕಪಿಗಳ ಸೈನ್ಯವನ್ನು ತಗೊಂಡು ಆ ಕಪಿಗಳ ಸೈನ್ಯದಿಂದಲೇ ಕಪಿಗಳು ಸೇತುವೆನ ಕಟ್ಟಿದ್ರಂತೆ। ಈಗ ಕಪಿಗಳು ಸೇತುವೆ ಹೆಂಗೆ ಕಟ್ಟಲಿಕ್ಕೆ ಸಾಧ್ಯ?
यह तुम्हारी याद के यात्रा की पुल बन रही है, जिस पुल से तुम विषय वेतन नदी पार हो जाते हो। अदक्के हेळ्तारे अवरु आ सेतुवेन दाटी होदरु, ಬಾಬತಿಸ್ತಾ ಇದ್ದರೆ ಕಪಿಗಳಂತೂ ಸೇತುವೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇದು ಬಾಬತಿಸ್ತಾ ಇದ್ದರೆ ಮಕ್ಕಳು ನೆನಪೇನು ಮಾಡ್ತಾರೆಯೋ, ಮಕ್ಕಳು ಮಾಡುವಂಥ ನೆನಪಿನ ಯಾತ್ರೆಯ ಇದು ಒಂದು ಸೇತುವೆ ನಿರ್ಮಾಣವಾಗ್ತಾ ಇದೆ. ಈ ಸೇತುವೆಯಿಂದ ಮಕ್ಕಳು ವಿಷಯ ವೇತನೆ ಎನ್ನುವಂಥ ನದಿಯನ್ನು ಪಾರು ಮಾಡಿ ತಾವು ಮಕ್ಕಳು ಹೋಗ್ತಾ ಇದ್ದೀರಿ. तो बाप इस नदी में तैरना सीख लाते हैं, खिवैया है ना, इदु इरोदे विषय वैतरण नदी, हागागि नेनपिन यात्रे अन्नुवंतद्दु सेतुवे. ई नदियल्लि बाबा नावु मक्कळिगे ईचाडोदन्न कलिसिकोड्ता इद्दारे, एकरे बाबा अंबिगागिद्दारे. विषय वैतरण नदी से पार कराय शिवालय में ले जाते हैं. अदक्के विषय वैतरण नदियिंद पार माडि बाबा ನಮ್ಮನ್ನು ಶಿವಾಲಯದಲ್ಲಿ ಕರೆದುಕೊಂಡು ಹೋಗುತ್ತಿದ್ದಾರೆ. ಕಹತೆ ಹೇ ಅಮೃತ ಛೋಡ್ ವಿಷ ಖಾಯೆ ಕೋ ಖಾಯೆ ತೋ ಜ್ಞಾನ್ ಕೋ ಅಮೃತ್ ಕಹಾ ಚಾತ ಹೇ. ಹೇಳ್ತಾರೆ ಅಮೃತವನ್ನು ಬಿಟ್ಟು ವಿಷವನ್ನು ಯಾಕೆ ಸೇವಿಸ್ತೀರಿ, ಜ್ಞಾನವೇ ಅಮೃತವಾಗಿದೆ, ಜ್ಞಾನದಿಂದಲೇ ಸದ್ಗತಿ ಆಗ್ತದೆ. ಶಾಸ್ತ್ರಕ್ಕೂ ಜ್ಞಾನ್ ನಹಿ ಕಹೆಂಗೆ, ಶಾಸ್ತ್ರಗಳಿಗೆ ಜ್ಞಾನ ಅಂತ ಹೇಳೋದಿಲ್ಲ, ವಹೆ ಭಕ್ತಿಗೆ ಸಾಮಗ್ರಿ. ಶಾಸ್ತ್ರ ಪಡ್ನೆ ಸೆ ಸತ್ಯುಗ ಆ ನಹಿ ಸಕ್ತ. ಅದಕ್ಕೆ ಬಾಬತಿಸ್ತಾ ಇದ್ದರೆ ಶಾಸ್ತ್ರ ಅಂತನದು ಭಕ್ತಿಯ ಸಾಮಗ್ರಿ. ಶಾಸ್ತ್ರ ಓದೋದರಿಂದ ಸತ್ಯಗ ಬರಲಿಕ್ಕೆ ಸಾಧ್ಯ ಇಲ್ಲ, ಸದ್ಗತಿ ಹೋ ನಹಿ ಸಕ್ತಿ. ಇಸ್ಲೇ ಉನ್ಕೋ ಜ್ಞಾನ ಅಮೃತ್ ನಹಿ ಕಹೆಂಗೆ, ವಹೆ ಭಕ್ತಿ. ಅದಕ್ಕೆ ಶಾಸ್ತ್ರಗಂತ ಯಾರ ಸದ್ಗತಿ ಆಗೋದಿಲ್ಲ, ಅದಕ್ಕೆ ಜ್ಞಾನ ಅಮೃತ ಅಂತ ಹೇಳೋದಿಲ್ಲ. ಶಾಸ್ತ್ರ ಅಂತಂದ್ರೇ ಅದು ಭಕ್ತಿಯಾಗಿದೆ. ಜ್ಞಾನ ಮೇ ಪಹಲೆ 100% ಸದ್ಗತಿ, ಫಿರ್ ಧೀರೆ ಧೀರೆ ನೀಚೆ ಉತ್ತರ್ತೆ ಹೇ. ಜ್ಞಾನದಲ್ಲಿ ಮೊದಲು 100% ಬಾಬಾ ಹೇಳ್ತಾರೆ ಸದ್ಗತಿ, ಆ ನಂತರ ಕ್ರಮೇಣವಾಗಿ ಕೆಳಗಡೆ ಇಳಿತಾರೆ. ಯಹ ನಹಿ ಕಹೆಂಗೆ ಕಿ ಸತ್ಯುಗ್ ಮೇ ಬಿ ದುರ್ಗತಿ ಹೋತಿ ಹೇ, ವಹ ದುರ್ಗತಿ ಕಾ ನಾಮ್ ನಹಿ ಹೋತಾ, ಕಲಿಯುಗ್ ಮೇ ಸಬ್ಕಿ ದುರ್ಗತಿ ಹೋತಿ ಹೇ. ಸತ್ಯಗದಿಂದಲೇ ಕ್ರಮೇಣವಾಗಿ ಇಳಿಯುತ್ತಾರೆ, ಆದರೆ ಸತ್ಯಗದಲ್ಲಿ ದುರ್ಗತಿ ಅಂತ ಹೇಳುವುದಿಲ್ಲ, ಅಲ್ಲಿ ದುರ್ಗತಿ ಅನ್ನುವಂತಹ ಹೆಸರಿರುವುದಿಲ್ಲ. ಈ ಕಲಿಯುಗದಲ್ಲಿ ಬಾಬ ಹೇಳ್ತಾ ಇದ್ದರೆ ಪ್ರತಿಯೊಬ್ಬರದು ಸಹ ದುರ್ಗತಿಯಾಗಿದೆ. ತೋ ತುಮ್ ಜಾನ್ತಿ ಹೋ ಸರೂಪರ್ ದಯಾ ಕರ್ನೆ ವಾಲ ಬಾಪ್ ಏಕಿ ಹೇ ಜಿಸ್ಕೋ ಶ್ರೀ ಶ್ರೀ ಕಹಾ ಚಾತ ಹೇ. ನಾವು ಮಕ್ಕಳಿಗೆ ಗೊತ್ತು, ಸರ್ವರ ಮೇಲೆ ದಯೆ ತೋರಿಸುವಂಥ ದಯಾ ಸಾಗರ ಶಿವಬಾಬ ಒಬ್ಬನೇ. ಆ ಶಿವಬಾಬನಿಗೇ ಶ್ರೀ ಶ್ರೀ ಅಂತ ಹೇಳ್ತೇವೆ. ಫಿರ್ ಶ್ರೀ ಶ್ರೀ ಕಾ ಟೈಟಲ್ ಸಪ್ಪರ್ ರಕದೇತೆ ಹೇ. ಶ್ರೀ ಕಹಾ ಜಾತ ಹೇ ದೇವತಾಂಕೋ. ಇಲ್ಲಿ ನೋಡಿದರೆ ಶ್ರೀ ಅನ್ನುವಂಥ ಟೈಟಲ್ ಶ್ರೀ ಶ್ರೀ ಎಲ್ಲರ ಮನುಷ್ಯರ ಮೇಲೆ ಎಲ್ಲರ ಮೇಲೂ ಇರ್ತಾರೆ. ಶ್ರೀ ಅಂತ ಹೇಳೋದೇ ದೇವತೆಗಳಿಗೆ, ಶ್ರೀ ಲಕ್ಷ್ಮೀ, ಶ್ರೀ ನಾರಾಯಣ್, ಶ್ರೀ ರಾಮ್, ಸೀತಾ. ತೋ ಐಸ ಶ್ರೀ ಬನಾನೆ ವಾಲೋಕ್ಕೂ ಹಿ ಶ್ರೀ ಶ್ರೀ ಕಹಾ ಜಾತ ಹೇ. ಶ್ರೀ ಲಕ್ಷ್ಮೀ ನಾರಾಯಣ, ಶ್ರೀ ರಾಮ, ಸೀತಾ, ಆ ರೀತಿ ಅವರನ್ನು ಶ್ರೇಷ್ಠರನ್ನಾಗಿ ಮಾಡುವಂಥವನೇ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ. ತೋ ತುಮ್ ಬಾಪ್ಗೆ ಸಾಮ್ನೆ ಪ್ರತಿಜ್ಞಾ ಕರ್ತೆ ಹೋ ಕಿ ಹಮ್ ಕಭಿ ವಿಕಾರ್ವೇ ನಹಿ ಚಾಯಂಗೆ. ನಾವು ಮಕ್ಕಳು ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡ್ತೇವೆ, ನಾವು ಎಂದಿಗೂ ವಿಕಾರದಲ್ಲಿ ಹೋಗುವುದಿಲ್ಲ. ಅಗರ್ ಪ್ರತಿಜ್ಞಾ ಕರ್ ಫಿರ್ ಭೂಲ್ ಕಿ ತೋ ಬಾಪ್ ಕಾ ರೈಟ್ ಹ್ಯಾಂಡ್ ಧರ್ಮರಾಜ್ ಬಿ ಬೈಟ ಹೇ, ಧರ್ಮರಾಜ್ ಮಾಫ್ ನಹಿ ಕರೆಗ. ಒಂದು ವೇಳೆ ಪ್ರತಿಜ್ಞೆಯನ್ನು ಮಾಡಿ ಮತ್ತು ತಪ್ಪಿ ಬಿಟ್ಟಿದ್ದೀವಿ ಮರ್ತೀವಿ ಅಂತಂದರೆ ತಂದೆಯ ರೈಟ್ ಹ್ಯಾಂಡ್ ಧರ್ಮರಾಜ ಧರ್ಮರಾಜವಿದ್ದಾರೆ. ಬಾಬಾ ಹೇಳ್ತಾ ಇದ್ದರೆ ತಂದೆ ಕ್ಷಮೆ ಮಾಡ್ಬೋದು, ಆದರೆ ಧರ್ಮರಾಜ ಎಂದಿಗೂ ಕ್ಷಮಿಸೋದಿಲ್ಲ. ಬಾಪ ಬಿ ಗುಪ್ತ್, ಜ್ಞಾನ್ ಬಿ ಗುಪ್ತ್, ಮರ್ತಬಾ ಬಿ ಗುಪ್ತ್. ಯ ಸಿರ್ಫ್ ತುಮ್ ಬಚ್ಚೆ ಹಿ ಜಾನ್ತೆ ಹೋ ಕಿ ಹಮ್ಕೋ ಶ್ರೀಮತ್ ದೇನೆ ವಾಲ ಕೋಯ್ ಮನುಷ್ಯ ಹೋ ನಹಿ ಸಕ್ತ. ಇಲ್ಲಿ ಶಿವಬಾಬನು ಗುಪ್ತ, ಶಿವಬಾಬ ಕೊಡುವಂಥ ಜ್ಞಾನವು ಗುಪ್ತ, ಶಿವಬಾಬ ಕೊಡುವಂಥ ಪದವಿಯು ಅದು ಗುಪ್ತವಾಗಿದೆ. ಇದು ಕೇವಲ ನಾವು ಮಕ್ಕಳಿಗೆ ಗೊತ್ತು. ಯಾಕೆಂತಂದರೆ ನಮಗೆ ಶ್ರೀಮತ್ತ ಕೊಡುತ್ತಾ ಇರುವಂಥವರು ಯಾವ ಮನುಷ್ಯ ಆಗಲಿಕ್ಕಂತೂ ಸಾಧ್ಯ ಇಲ್ಲ. ಪ್ರಜಾಪಿತ ಬ್ರಹ್ಮ ದ್ವಾರ ಬಾಪ್ ರಚನಾ ರಚತೆ ಹೇ. ಪ್ರಜಾಪಿತ ಬ್ರಹ್ಮನ ಮೂಲಕ ತಂದೆ ಇಲ್ಲಿ ರಚನೆಯನ್ನು ರಚನೆ ಮಾಡ್ತಿದ್ದಾರೆ.
प्रजापिता सूक्ष्मतन में तो होता नहीं, जरूर यहाँ ही होगा। प्रजापिता सूक्ष्मतनदल्ली के साथ अवश्यवागि इल्ले इद्दारे। तो तुम बच्चे समझ गए हो कि ब्रह्मा इस समय ब्राह्मण है, इनको भविष्य में बादशाही मिलती है। ನಾವು ಮಕ್ಕಳಿಗೆ ತಿಳ್ಕೊಂಡ್ಬಿಟ್ಟಿದ್ದೇವೆ, ಬ್ರಹ್ಮ ಈ ಸಮಯ ಇವರು ಬ್ರಾಹ್ಮಣರು, ಹಾಗಾಗಿ ಬ್ರಹ್ಮ ತಂದೆಗೆ ಭವಿಷ್ಯದಲ್ಲಿ ಬಾದಶಾಹಿ ಸಿಗ್ತಾ ಇದೆ. ದೇವತಾಯೇ ಪತಿ ದುನಿಯಾ ಮೇ ತೋ ರಾಜಾಯಿ ಕರ್ನಾಸಕ್ಕೆ, ದೇವತೆಗಳು ಈ ಪತಿತ ಜಗತ್ತಿನಲ್ಲಿ ರಾಜ್ಯಾಳಿಕೆ ಸಾಧ್ಯ ಇಲ್ಲ. ತೋ ಪುರಾಣಿ ದುನಿಯಾ ಕ ವಿನಾಶ್ ಚಾಹಿಯೇ, ವಿನಾಶ್ ಹೋನಾ ಭಿ ಹೇ ಜರೂರ್, ಅವಶ್ಯವಾಗಿ ಹಳೆಯ ಜಗತ್ತಿನ ವಿನಾಶ ಆಗಬೇಕು, ವಿನಾಶ ಅವಶ್ಯವಾಗಿ ಆಗ್ತದೆ. ಅಭಿ ಥೋಡಿ ದೇರಿ ಹೇ, ಈಗ ಬಾಬ ಹೇಳ್ತಾರೆ ಸ್ವಲ್ಪ ತಡವಿದೆ. ತುಮಾರ ಅಭಿ ನಯೇ ಝಾಡ್ಕಾ ಸ್ಯಾಂಪ್ಲಿಂಗ್ ಹಿ ಪೂರಾ ನಹಿ ಲಗಾ ಹೇ, ನಮ್ಮ ಈಗ ಹೊಸ ಜಗತ್ತಿನ ಹೊಸ ವೃಕ್ಷದ ಸ್ಯಾಂಪ್ಲಿಂಗ್ ಇನ್ನೂ ಪೂರ್ಣ ಆಗಿಲ್ಲ. ಹಾಗೆ ಗಾತೆ ಥೇ ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಸಬ್ಕೆ ಆಗ ಯ ಮಹಿಮಾ ಗಾತೆ ರಹತೆ ಹೇ ಸಮಸ್ತಿ ಕುಚ್ ಬಿ ನಹಿ. ಬಾಬಾ ಹೇಳ್ತಾರೆ ಮೊದಲು ಗಾಯನ ಮಾಡ್ತಾ ಇದ್ರಿ, ನೀವೇ ಮಾತಾ ಪಿತಾ ಎಲ್ಲರ ಮುಂದೆ ಗಾಯನ ಮಾಡ್ತೀರಿ, ಆದರೆ ಒಬ್ಬರಿಗೂ ಅರ್ಥ ಗೊತ್ತಿಲ್ಲ, ತಿಳ್ಕೊಂಡಿಲ್ಲ. ಅಚ್ಚ ವಿಚಾರಕರು ಬ್ರಹ್ಮ ಮಾತಾ ಕೇಸಿ ಹೋಗ್ಸಕ್ತಿ. ಬಾಬಾ ಹೇಳ್ತಾ ಇದ್ರೆ ವಿಚಾರ ಮಾಡಿ, ಬ್ರಹ್ಮ ತಾಯಿ ಅಲ್ವಾ, ತಾಯಿ ಹೆಂಗಾಗ್ಲಿಕ್ಕೆ ಸಾಧ್ಯ? ಕರೆ ಲಕ್ಷ್ಮೀನಾರಾಯಣ ಕಿ ಭಿ ಅಪ್ನಿ ರಾಜಾಯಿ ಚಲ್ತಿ ಹೇ, ತೋ ಉನ್ಕೋ ಮಾತ್ ಪಿತಾ ಕಹನ ಸಕೆ. ಇನ್ನು ಲಕ್ಷ್ಮೀನಾರಾಯಣ ಅಲ್ಲಿ ಅವರದ ರಾಜ್ಯವಿರ್ತದೆ, ರಾಜ್ಯಭಾರ ಮಾಡ್ತಿರ್ತಾರೆ, ಹಾಗಾದ್ರೆ ಅವರನ್ನ ಮಾತ್ಪಿತ ಅಂತ ಹೇಳ್ಬೋದಾ? ಅವರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತೋ ಇಸ ಸಮಯ ಪರಂಪಿತ ಪರಮಾತ್ಮ ಪ್ರಾಕ್ಟಿಕಲ್ ಮೇ ಮಾತ್ಪಿತ ಕಾ ಪಾಠ ಬಜಾ ರಹೇ ಹೇ. ಈ ಸಮಯ ಸ್ವಯಂ ಬಾಬಾ ಪ್ರಾಕ್ಟಿಕಲ್ನಲ್ಲಿ ಮಾತ್ಪಿತಾರವರಾಗಿ ಪಾತ್ರವನ್ನು ಅಭಿನಯಿಸ್ತಿದ್ದಾರೆ. ಫಿರ್ ಭಕ್ತಿ ಮಾರ್ಗ ಮೇ ಮಹಿಮಾ ಗಾಯಿ ಜಾತಿ ಹೇ, ಆನಂತರ ಭಕ್ತಿ ಮಾರ್ಗದಲ್ಲಿ ಶುಭಾಬನ ಮಹಿಮೆಯ ಗಾಯನ ಮಾಡಲಾಗ್ತಾ ಇದೆ. ಉಸ್ಮೆ ಬಿ ಪಹಲೆ ಪಹಲೆ ಶುಭಾಬಕ್ಕೂ ತ್ವಮೇವ ಮಾತಾಶ್ಚ ಪಿತಾ ಕಹತೆ ಹೇ, ಅದರಲ್ಲಿ ಕೂಡ ಮೊದಮೊದಲು ಶುಭಾಬನಿಗೆ ತ್ವಮೇವ ಮಾತಾಶ್ಚ ಪಿತಾ ಅಂತ ಹೇಳ್ಬೋದು. ಪೀಚೆ ಲಕ್ಷ್ಮೀನಾರಾಯಣ ಸೀತಾರಾಮ್ ಸಬ್ಕೂ ಕಹತೆ ರಹತೆ ಹೇ, ಅಕ್ಕಲ್ ತೊಕ್ಕುಚ್ಚೇನಿ. ಲಕ್ಷ್ಮೀನಾರಾಯಣ ಇರ್ಬೋದು, ರಾಮ ಸೀತೆಯರಿರ್ಬೋದು, ಎಲ್ಲರಿಗೂ ಮಾತ್ಪಿತ್ತ ಅಂತ ಹೇಳ್ತಾರೆ. ಬಾಬ ಹೇಳ್ತಾ ಇದ್ರೆ ಅಕ್ಕಲಿಲ್ಲ. ಶುಭಾಬ ಹೇ ಸೈಕ್ರೀನ್, ಶುಭಾಬ ಸರ್ವ ಸಂಬಂಧಗಳಿಗೂ ಸೈಕ್ರೀನ್ ಮಧುರಾತಿ ಮಧುರವಾಗಿದ್ದಾರೆ. ಇಹ ಮನುಷ್ಯ ಮಾತ್ರ ಸಬ್ ಆಸುರಿ ಮತ್ಪರ್ ದುಃಖಿ ದೇತೆ ಹೇ, ಔರ್ ಮೈ ಸಬ್ಗೆ ಯವಜ್ ಮೇ ಸಬ್ಸೆ ಜಾಸ್ತಿ ಸುಖ ದೇತಾ ಹೂನ್. ಬಾಬ ಹೇಳ್ತಾರೆ ಇಲ್ಲಿ ಮನುಷ್ಯರು ಎಲ್ಲರೂ ಆಸುರಿ ಮತ್ತದಂತೆ ಎಲ್ಲರಿಗೂ ದುಃಖವನ್ನೇ ಕೊಡ್ತಾರೆ, ಅದರ ಬದಲು ಬಾಬಾ ಎಲ್ಲಕ್ಕಿಂತ ಜಾಸ್ತಿ ಸುಖ ಕೊಡ್ತಾರೆ. ಮೇ ದಾತಾ ಹೂ ಮೇ ತುಮ್ ಬಚ್ಚೋಂಕು ಶ್ರೀಮತ್ ದೇತಾ ಹೂ ಕಿ ಬಚ್ಚೆ ತುಮ್ ಜಿತ್ನಾ ಯಾತ್ಕಿ ಯಾತ್ರಾ ಪರ್ ರಹೆಂಗೆ ಸ್ವದರ್ಶನ್ ಚಕ್ರ ಫಿರಾಯಂಗೆ ಕಮಲ್ ಫೂಲ್ ಸಮಾನ್ ಬನೆಂಗೆ ಉತ್ನಾ ಉಂಚ್ ಪದ ಪಾಯಂಗೆ. ಅದಕ್ಕೆ ಬಾಬ ಹೇಳ್ತಾರೆ ನಾನು ದಾತ, ನೀವೆಷ್ಟು ಶ್ರೀಮಂತದಂತೆ ನಡೀತೀರಿ, ನೆನಪಿನ ಯಾತ್ರೆಯಲ್ಲಿ ಇರ್ತೀರಿ, ಸ್ವದರ್ಶನ ಚಕ್ರ ತಿರುಗಿಸ್ತೀರಿ, ಕಮಲ ಹೂವಿನ ಸಮಾನ ಇರ್ತೀರಿ, ಅಷ್ಟು ಶ್ರೇಷ್ಠ ಪದವಿ ಪಡ್ಕೊಳ್ತೀರಿ. ಇನ್ನು ಅಲಂಕಾರಂಕ ಅರ್ಥ ಕೋಯಿ ಸಂಚಾನ ಸಕೆ. ಅದಕ್ಕೆ ಬಾಬ ಹೇಳ್ತಾ ಇದ್ರೆ ಕಮಲ ಹೂ ಸ್ವದರ್ಶನ ಚಕ್ರ ಇವೆಲ್ಲದರ ಅರ್ಥ ಯಾರೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಬಾಬಾ. ಅದಕ್ಕೆ ಅಲಂಕಾರ ತುಮಿ ಧಾರಣ ಕರ್ತೆ ಹೋ, ಅಲಂಕಾರ ಎಲ್ಲ ಬಾಬ ಹೇಳ್ತಾ ಇದ್ದಾರೆ ನಾವು ಮಕ್ಕಳೇ ಧಾರಣೆ ಮಾಡ್ಕೊಳ್ತಿದ್ದೇವೆ. ನಿಶಾನಿ ವಿಷ್ಣು ಕೋ ದೇದಿ ಹೇ, ಅವ್ರ ನಿಶಾನಿ ಯಾರಿಗೆ ಕೊಟ್ಬಿಟ್ಟಿದ್ದಾರಂತ ಹೇಳ್ತಾರೆ ಬಾಬಾ, ವಿಷ್ಣುವಿಗೆ ಕೊಟ್ಟುಬಿಟ್ಟಿದ್ದಾರೆ. ತೊ ತಿಸ್ರ ನೇತ್ರ ಬಿ ದೇವತಾಂಕೋ ದೇದಿಯ ಹೇ, ಮೂರನೇ ನೇತ್ರ ಅದು ಕೂಡ ಬಾಬ ಹೇಳ್ತಾ ಇದ್ದಾರೆ ದೇವತೆಗಳಿಗೆ ಕೊಟ್ಟಿದ್ದಾರೆ. ವಾಸ್ತವೆ ತಿಸ್ರ ನೇತ್ರ ಬಿ ತುಮ್ಕೋ ಮಿಲ್ತಾ ಹೇ, ವಾಸ್ತವದಲ್ಲಿ ಮೂರನೆಯ ನೇತ್ರ ನಾವು ಮಕ್ಕಳಿಗೆ ಸಿಗ್ತಾ ಇದೆ. ತ್ರಿನೇತ್ರಿ ತ್ರಿಕಾಲ್ದರ್ಶಿ ಅಕ್ಷರ ಹೇನ, ಇಸ್ಕ ಅರ್ಥ ಬಿ ಸಮೇ ತುಮ್ ಆತ್ಮಕ್ಕೆ ಬುದ್ಧಿ ಮೇ ಹೇ. ತ್ರಿನೇತ್ರಿಗಳು ತ್ರಿಕಾಲದರ್ಶಿಗಳು, ಬಾಬ ಹೇಳ್ತಾರೆ ಇದರ ಅರ್ಥ ಈ ಸಮಯ ನಾವು ಮಕ್ಕಳ ಬುದ್ಧಿಯಲ್ಲಿದೆ. ಆತ್ಮಕ್ಕೆ ಬುದ್ಧಿ ಮೇ ಹಿ ಸಬ್ ಕುಚ್ ರಹತಾ ಹೇ, ಮೇರಿ ಆಂಕ್ ನಾಕ್ ಕಾನ್ ಬಿ ಶರೀರ್ ನಹಿ ಕಹತಾ ಹೇ. ಆತ್ಮದ ಬುದ್ಧಿಯಲ್ಲಿ ಎಲ್ಲವೂ ಸಹ ಇರ್ತದೆ, ನನ್ನ ಕಣ್ಣು ನನ್ನ ಕಿವಿ, ಬಾಬ ಹೇಳ್ತಾ ಇದ್ರೆ ನನ್ನ ಮಗು, ಈ ರೀತಿ ಶರೀರ ಹೇಳೋದಿಲ್ಲ. ಆತ್ಮ ಕಹತಿ ಹೇ
यह मेरा शरीर रूपी महल है, ಆತ್ಮ ಹೇಳ್ತದೆ ಇದು ನನ್ನ ಶರೀರ ಎನ್ನುವಂಥ ಮಹಲಾಗಿದೆ. ಆತ್ಮಕ್ಕೆ ಮಾಲೂಮ್ ಪಡ ಹೇ ಕಿ ಮುಚ್ ಆತ್ಮಾ ಮೇ 84 ಜನ್ಮೋ ಕಾ ಪಾಟ್ ನುಂದಾ ಹುವಾ ಹೇ ಕಿತ್ನಿ ಗುಪ್ತ ಬಾತೆ ಹೇ. ನಾವು ಆತ್ಮಗಳಿಗೆ ಗೊತ್ತಾಯಿತು ನಾವು ಆತ್ಮದಲ್ಲಿ 84 ಜನ್ಮಗಳ ಪಾತ್ರ ಫಿಕ್ಸ್ ಇದೆ. ಅದಕ್ಕೆ ಬಾಬಾ ಹೇಳ್ತಾ ಇದ್ರೆ ಇದು ಎಷ್ಟು ಗುಪ್ತವಾದಂತಹ ಮಾತಾಗಿದೆ ಅಂತ ಹೇಳ್ತಾರೆ ಬಾಬಾ. ಹಾಗಾಗಿ ಬಾಬಾ ಹೇಳ್ತಾ ಇದ್ರೆ ಈಗ ಗೊತ್ತಾಯಿತು ಆತ್ಮಕ್ಕೂ ರಾಕೆಟ್ ಭೀ ಕಹತೆ ಹೇ ಜಿಸ್ ಆತ್ಮಕ್ಕೂ ಶರೀರ ಛೋಡ್ ಲಂಡನ್ ಮೇ ಜಾನಾ ಹೋಗಾ ತೋ ಸೆಕೆಂಡ್ ಮೇ ಚಲಿ ಜಾಯೇಗಿ. ಆತ್ಮಕ್ಕೆ ರಾಕೆಟ್ ಅಂತ ಹೇಳಲಾಗ್ತದೆ. ಆತ್ಮ ಒಂದು ವೇಳೆ ದೇಹ ಬಿಡ್ತಂತಂದರೆ ಸೆಕೆಂಡ್ನಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಅದು ಹೊರಟು ಹೋಗಿಬಿಡ್ತದೆ. ಅದಕ್ಕೆ ಉನ್ನೊನೆ ಕಿತ್ನಾ ತೀಕಾ ರಾಕೆಟ್ ಬನ್ನಾಯಾ ಹೇ ಜೋ ಸುಬಹ ಚಲೇ ತೋ ಶಾಮ್ಕೋ ಪಹುಂಚ ಜಾಯೆ. ಅದಕ್ಕೆ ಬಾಬತ್ತಿದ್ರೆ ಈ ವಿಜ್ಞಾನಿಗಳು ಇಷ್ಟು ತೀವ್ರ ವೇಗದಲ್ಲಿ ಹೋಗುವಂತಹ ರಾಕೆಟನ್ನು ತಯಾರು ಮಾಡಿದ್ದಾರೆ. ಬೆಳಿಗ್ಗೆ ಬಿಟ್ಟು ಅಂತಂದರೆ ಸಂಜೆ ಅನ್ನೋಷ್ಟಿಗೆ ಏನಾಗ್ಬಿಡ್ತಾರೆ ತಲುಪಿಬಿಡ್ತಾರೆ. ಅದಕ್ಕೆ ಬಾಬಾ ಎಷ್ಟು ದೂರ ತನಕ ಸಕೆ ಅವರು ಬೆಳಿಗ್ಗೆಯಿಂದ ಸಂಜೆ ತನಕ ತಲುಪ್ತಾರೆ. ಹಾಗೆ ಸ್ಟಿಮರ್ ಮೇ 3-4 ಮಾಸ ಲಗ್ ಜಾತೈತೆ. ಅಭಿ ಭೀ ಸ್ಟಿಮರ್ ಮೇ 1 ಮಾಸ ಲಗ್ ಜಾತಾ ಹೇ. ಅದಕ್ಕೆ ಹೇಳ್ತಾರೆ ಬಾಬಾ ಮೊದಲು ಹಡಗಿನಲ್ಲಿ ಪ್ರಯಾಣ ಇತ್ತು. ಆವಾಗ ಹಡಗಿನಿಂದ ಬಾಬಸ್ರೆ ಹೋಗಬೇಕಂತಂದರೆ 3 ಅಥವಾ 4 ತಿಂಗಳು ಬೇಕಿತ್ತು. ಆದರೆ ಈಗಲೂ ಕೂಡ ಹಡಗುಗಳಿದ್ದಾವೆ. ಈಗಲೂ ಕೂಡ ಬಾಬಸ್ರೆ 1 ತಿಂಗಳಾದರೂ ಕೂಡ ಬೇಕು ಏರೋಪ್ಲೇನ್ ಮೇ. ಅದೇ ಏರೋಪ್ಲೇನ್ನಲ್ಲಿ ಹೋಗಬೇಕಾದ್ರೆ 1 ದಿನ, ಇಲ್ಲಿಂದ ವಿದೇಶಕ್ಕೆ ಹೋಗಬೇಕಾದ್ರೆ 1 ದಿನ ಸಾಕಂತ ಹೇಳ್ತಾರೆ ಬಾಬಾ. ಸ್ಟಿಮರ್ನಲ್ಲಿ ಎಷ್ಟು ಟೈಮ್ ತೊಗೊಳ್ತದೆ ತೋ ತುಮ್ ಆತ್ಮ ಬಹುತ್ ತೀಕಾ ರಾಕೆಟ್ ಹೇ ಜೋ 1 ಸೆಕೆಂಡ್ ಮೇ ಪಹುಂಚ್ ಜಾತಿ ಹೇ ಜೋ ಕೊಯ್ ಭೀ ದೇಖ್ ನಾ ಸಕೆ. ಇನ್ನು ಏರೋಪ್ಲೇನಿಗೆ 1 ದಿನ, ಆ ಹಡಗಿಗೆ 1 ತಿಂಗಳು ಅಂತ ಹೇಳ್ತಾರೆ ಬಾಬಾ. ಆದರೆ ಆತ್ಮ ಎಲ್ಲಾದರೂ ಹೋಗಬೇಕಂತಂದರೆ ಬಾಬಾ ಎಷ್ಟು ತೀಕ್ಷ್ಣ ಆತ್ಮ ರಾಕೆಟ್ ಅಂತಂದರೆ 1 ಸೆಕೆಂಡ್ನಲ್ಲಿ ಆತ್ಮ ತಲುಪಿಬಿಡ್ತದೆ. ಯಾರಿಂದಲೂ ನೋಡಲಿಕ್ಕೂ ಸಾಧ್ಯ ಇಲ್ಲ. ತುಮ್ ಆತ್ಮಕ ಆಲ್ ರೌಂಡ್ ಪಾರ್ಟ್ ಹೇ. ಅದಕ್ಕೆ ನಾವು ಆತ್ಮಗಳದ್ದು ಆಲ್ ರೌಂಡ್ ಪಾತ್ರವಿದೆ. ಅಚ್ಚಾ ಪರಮಾತ್ಮಕ ಪಾರ್ಟ್ ಕ್ಯಾ ಹೇ? ಹಾಗಾದ್ರೆ ಪರಮಾತ್ಮನ ಪಾತ್ರ ಏನು? ದ್ವಾಪರ್ ಸೆ ಮೇರಾ ಸಾಕ್ಷಾತ್ಕಾರ ಕರಾನೆ ಕಾ ಪಾರ್ಟ್ ಹೇ. ಅದಕ್ಕೆ ದ್ವಾಪರ ಯುಗದಿಂದ ಬಾಬಾ ಹೇಳ್ತಾರೆ ನನ್ನದು ಸಾಕ್ಷಾತ್ಕಾರ ಮಾಡಿಸುವಂಥ ಪಾತ್ರವಿದೆ. ಜೋ ಜೋ ಜಿಸ್ ಭಾವನಾ ಸೆ ಮುಚೆ ಯಾದ ಕರ್ತಾ ಹೇ ಉನ್ಕಿ ಮನೋಕಾಮನ ಪೂರ್ಣ ಕರ್ತಾ. ಯಾರ್ಯಾರು ಯಾವ ಯಾವ ಭಾವನೆ ಇಟ್ಕೊಂಡು ನನ್ನನ್ನು ನೆನಪು ಮಾಡುತ್ತಾರೆಯೋ ಬಾಬಾ ಹೇಳ್ತಾರೆ ನಾನು ಅವರ ಮನೋಕಾಮನೆಯನ್ನು ಪೂರ್ಣ ಮಾಡ್ತೇನೆ. ಅಭಿ ಮೇರಾ ಜ್ಞಾನ ದೇನಕ ಪಾಠ ಹೇ, ಪತಿತೋಂಕು ಪಾವನ್ ಬನಾನೆ ಕ ಪಾಠ ಹೇ. ಈಗ ಬಾಬಾ ಹೇಳ್ತಾರೆ ನನ್ನದು ಜ್ಞಾನ ಕೊಡುವಂಥ ಪಾತ್ರ, ಪತಿತರನ್ನು ಪಾವನ ಮಾಡುವಂಥ ಪಾತ್ರವಿದೆ. ತುಮಕೂ ಮಾಸ್ಟರ್ ನಾಲೆಜ್ಫುಲ್, ಗಾಡ್ಗೆ ಬಚ್ಚೆ ಮಾಸ್ಟರ್ ಗಾಡ್ ಬನಾತ. ನಮ್ಮನ್ನು ಮಾಸ್ಟರ್ ನಾಲೆಜ್ಫುಲ್, ಗಾಡ್ನ ಮಕ್ಕಳು ಮಾಸ್ಟರ್ ಗಾಡನ್ನಾಗಿ ಮಾಡ್ತಾ ಇದ್ದಾರೆ. ತೋ ಜಿನೋನೆ ಕಲ್ಪ ಪಹಲೆ ಪುರುಷಾರ್ಥಕ್ಕಿಯಾತ ವಹಿ ಕರೆಂಗೆ. ಯಾರು ಕಲ್ಪದ ಮೊದಲು ಪುರುಷಾರ್ಥವನ್ನು ಮಾಡಿದ್ದಾರೆಯೋ ಬಾಬೇತ್ರ ಈಗಲೂ ಸಹ ಅವರೇ ಮಾಡ್ತಾರೆ. ತೋ ಬಚ್ಚೆ ಕಹತೆ ಹೇ ಕಲ್ಪ ಪಹಲೆ ಆಯತೆ ಅಬ್ ಫಿರ್ ಸೆ ವರ್ಷಾ ಲೇ ರಹೆ ಹೇ ಕಿಸ್ಗೆ ಪಾಸ್. ಅದಕ್ಕೆ ಮಕ್ಕಳು ಕೂಡ ಹೇಳ್ತಾರೆ ಕಲ್ಪದ ಮೊದಲು ಬಂದಿದ್ದೀವಿ, ಈಗ ಪುನಃ ಆಸ್ತಿ ತಗೊಳ್ತಿದ್ದೇವೆ, ಯಾರ ಹತ್ತಿರ? ಮಾತ್ಪಿತಾಕ್ಕೆ ಪಾಸ್. ಅವಶ್ಯವಾಗಿ ಮಾತ್ಪಿತರವರ ಹತ್ತಿರ ಆಸ್ತಿ ತಗೊಳ್ತಿದ್ದೇವೆ. ಸರಸ್ವತಿ ಸಬ್ಕಿ ಮಾತಾ ಹೇ ಉನ್ಕಿ ಮಾತಾ? ಸರಸ್ವತಿ ಎಲ್ಲರಿಗೂ ಕೂಡ ಮಾತಾ. ಹಾಗಾದ್ರೆ ಸರಸ್ವತಿಯ ಮಾತಾ ಯಾರು, ತಾಯಿ ಯಾರು? ಯಹ ಬ್ರಹ್ಮ. ಇನ್ಕಿ ಮಾತಾ? ಹಾಗಾದ್ರೆ ಸರಸ್ವತಿಗೆ ತಾಯಿ ಈ ಬ್ರಹ್ಮ ತಾಯಿ. ಹಾಗಾದ್ರೆ ಬ್ರಹ್ಮ ತಾಯಿಗೆ ತಾಯಿ ಮಾತಾ ತೋ ಕೋಯಿ ಹೇ ನಹಿ. ಅದಕ್ಕೆ ಬ್ರಹ್ಮ ತಾಯಿಗೆ ತಾಯಿ ಯಾರಿಲ್ಲ. ಶಿವ್ ಬಾಬಾ ಖುದ್ ಕಹತೆ ಹೇ ತುಮ್ ಮೇರಿ ವನ್ನಿ ಹೋ. ಅದಕ್ಕೆ ಶಿವ್ ಬಾಬನು ಕೂಡ ಸ್ವಯಂ ಹೇಳ್ತಾರೆ ಬ್ರಹ್ಮ ಬಾಬರವರಿಗೆ ನೀವೇನಾಗಿದ್ದೀರಿ, ನನ್ನ ಪತ್ನಿ ಆಗಿದ್ದೀರಿ. ತೋ ಫಿರ್ ಮೈ ಕಹತಾ ಹೂಂ. ಅದಕ್ಕೆ ಶಿವ್ ಬಾಬಾ ಪತ್ನಿ ಅಂದ ತಕ್ಷಣ ಬ್ರಹ್ಮ ಬಾಬಾ ಏನು ಹೇಳ್ತಾರೆ, ಪತಿ ಬಿಗರ್ ಖಾನಾ ಮೇ ಕೇಸೆ ಖಾಂಗ. ಅದಕ್ಕೆ ಬ್ರಹ್ಮ ಬಾಬಾ ಹೇಳ್ತಾರೆ ನಾನು ಪತಿಯ ವಿನಃ ಊಟ ಹೇಗೆ ಮಾಡಲಿ. ತೋ ಅಚ್ಚಾ ಶಿವ್ ಬಾಬಾ ಅವ್ರ ಹಮ್ ದೋನೋ ಇಕಟ್ಟೆ ಖಾತೆ ಹೇ ನಶಾ ತೋರ್ಹತ್ತ ಹೇನಾ. ಅದಕ್ಕೆ ಬ್ರಹ್ಮ ಬಾಬಾ ಹೇಳ್ತಾರೆ ಹಾಗಾಗಿ ನಾನು ಮತ್ತು ಶಿವ್ ಬಾಬಾ ಇಬ್ಬರು ಕೂಡ ಏನು ಮಾಡ್ತೇವೆ, ಒಟ್ಟಿಗೆ ಊಟ ಮಾಡ್ತೇವೆ. ಯಾಕಂದರೆ ನನ್ನ ತನುವಿನಲ್ಲಿ ಶಿವ್ ಬಾಬಾ ಇದ್ದಾರೆ, ಬ್ರಹ್ಮ ಬಾಬಾ ಅವರಿಗೆ ಎಷ್ಟು ನಶೆ ಇರ್ತದೆ.
तो तुम भी खुद कहते हो कि बाबा दलाल बन आया है अपने साथ सगाई कराने। ಅದಕ್ಕೆ ನಾವು ಸಹ ಹೇಳ್ತೇವೆ ಅಲ್ವಾ, ಶಿವಬಾಬ ಮಧ್ಯವೃತ್ತಿಯಾಗಿ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ನಮ್ಮನ್ನು ಸ್ವಯಂನ ಜೊತೆ ನಿಶ್ಚಿತಾರ್ಥ ಮಾಡಿಸಿಕೊಳ್ಳಲು ಬಂದಿದ್ದಾರೆ. ತುಮ್ ಶ್ರೀಮತ್ ಪರ್ ಪರಮಾತ್ಮಕ್ಕೆ ಸಾತ್ ಸಬ್ಕಿ ಕರಾಯಿ ಕರಾ ಸಗಾಯಿ ಕರಾತೆ ಹೋ. ನಾವು ಶ್ರೀಮತ್ತದಂತೆ ಬಾಬನ ಜೊತೆಗೆ ಎಲ್ಲರದು ನಿಶ್ಚಿತಾರ್ಥ ಮಾಡಿಸ್ತೇವೆ. ಪಂಡಿತೋನೆ ಜೊ ವಿಕಾರ ಕಾ ಹತಿಯಾಲ ಬಾಂಧ ಹೇ ವ ಬಾಪ್ ಕ್ಯಾನ್ಸಲ್ ಕರಾತೆ ಹೇ. ಆ ಪಂಡಿತರು ಯಾವ ವಿಕಾರದ ಕಂಕಣವನ್ನು ಕಟ್ಟಿದ್ದಾರೆಯೋ ಬಾಬಾ ಈಗ ಅದನ್ನು ಕ್ಯಾನ್ಸಲ್ ಮಾಡಿಸ್ತಾರೆ. ಬಾಪ್ ಕಹತೆ ಹೇ ತುಮ ಜ್ಞಾನ ಚಿತಾ ಪರ್ ಬೈಠೋ ತೋ ಗೋರೆ ಬನೆಂಗೆ. ಬಾಬಾ ಹೇಳ್ತಾರೆ, ಮಕ್ಕಳೇ ನೀವು ಜ್ಞಾನ ಎನ್ನುವಂತಹ ಚಿತೆ ಮೇಲೆ ಕುಳಿತುಕೊಳ್ಳಿ, ಆಗ ಸುಂದರರಾಗ್ತೀರಿ. ಕಾಮ್ ಚಿತಾ ಪರ್ ಬೈಟ್ ತುಮ್ ಕಾಲಾ ಮುಹ ಕ್ಯೂ ಕಹತೆ ಹೋ. ಕಾಮ ಎನ್ನುವಂಥ ಚಿತೆ ಮೇಲೆ ಕುಳಿತು ನೀವು ಯಾಕೆ ಮುಖ ಕಪ್ಪು ಮಾಡ್ಕೊಳ್ತೀರಿ? ಶ್ಯಾಮ ಸುಂದರಕ ಅರ್ಥ ತುಮ್ ಚಾಂತಿ ಹೋ. ಶ್ಯಾಮ ಸುಂದರ ಇದರ ಅರ್ಥವನ್ನು ಸಹ ನಾವು ತಿಳ್ಕೊಂಡಿದ್ದೇವೆ. ಶ್ರೀಕೃಷ್ಣ ಹೇ ಸುಂದರ ಅಭಿತ ವಹ ಬಿ ಶ್ಯಾಮ್ ಹೇನ. ಶ್ರೀಕೃಷ್ಣ ಬಾಬ್ ಹೇಳ್ತಾರೆ ಅವನು ಸುಂದರ, ಈಗ ಶ್ರೀಕೃಷ್ಣನು ಕೂಡ ಶ್ಯಾಮ ಆಗಿದ್ದಾನೆ. ತೋ ಅಬ್ ಬಾಪ್ನೆ ಆಕರ್ ಅಪ್ನ ಪರಿಚಯ ದಿಯಾ ಹೇ. ಈಗ ಬಾಪ ಬಂದು ನಮಗೆ ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ. ತುಮ್ಹು ಪತಿತ್ ಪಾವನ್ ಗಾಡ್ ಫಾದರ್ಗೆ ಸ್ಟೂಡೆಂಟ್. ನಾವು ಯಾರು? ಬಾಬ ಹೇಳ್ತಾ ಇದ್ದರೆ ಪತಿತ ಪಾವನ ಈಶ್ವರ್ಯ ವಿದ್ಯಾರ್ಥಿಗಳು. ತು ಯ ಪಾಠಶಾಲಾ ಹೇ, ಪಾಠಶಾಲಾ ಮೇ ಪಡಾಯಿ ಹೊತ್ತಿ ಹೇ. ಅದಕ್ಕೆ ಇದು ಪಾಠಶಾಲೆ. ಪಾಠಶಾಲೆ ಅಂದಮೇಲೆ ಇಲ್ಲಿ ಶಿಕ್ಷಣ ಓದಬೇಕು, ಮೆಹನತ್ ಕರ್ನಿ ಪಡ್ತಿ ಹೇ. ಅವ್ರ ಇನ್ ಸತ್ಸಂಗೊಮ್ಮೆ ಮೆಹನತ್ ನಹಿ ಹೇ. ಬಾಬಲ್ ಇದು ಪಾಠಶಾಲೆ, ಇಲ್ಲಿ ಪರಿಶ್ರಮ ಪಡಬೇಕು. ಹಾಗಾಗಿ ಆ ಸತ್ಸಂಗಗಳಲ್ಲಿ ಪರಿಶ್ರಮ ಪಡುವಂಥ ಮಾತಿಲ್ಲ. ವಹತ್ತು ಗೀತಾ ಸುನಿ ಗ್ರಂಥ ಸುನ ಅವ್ರ ಘರ್ ಗಯ ವಹ ಕೊಯ್ ತೊಡೆಯ ಕಹತಾ ಕಿ ಪವಿತ್ರ ಬನೋ ಯಾತ್ರಾ ಕರೋ. ಆ ಸತ್ಸಂಗದಲ್ಲಿ ಹೋಗ್ತಾರೆ, ಗೀತೆಯನ್ನು ಕೇಳ್ತಾರೆ, ಗ್ರಂಥವನ್ನು ಕೇಳ್ತಾರೆ, ಮನೆ ಹೋಯ್ತು ಮುಗೀತು. ಅಲ್ಲಿ ಯಾರು ಕೂಡ ನೀವು ಪವಿತ್ರರಾಗ್ರಿ ಯಾತ್ರೆ ಮಾಡಿ ಆ ರೀತಿ ಯಾರೂ ಹೇಳೋದಿಲ್ಲ. ತೊ ಹಾಗೆ ಚಲ್ ಯಸಬ್ ಜಿಸ್ಮಾನಿ ಯಾತ್ರೆ ಆದಿ ಬಂದ್ ಹೋಚಾಗಿ. ಮುಂದೆ ಹೋಗ್ತಾ ಇದ್ದಂತೆ ಇವೆಲ್ಲ ಯಾತ್ರೆಗಳು ಬಾಬಾ ಹೇಳ್ತಾರೆ ಬಂದಾಗಿ ಬಿಡ್ತದೆ. ಬರ್ಫ ಫಡಿ ಆಕ್ಸಿಡೆಂಟ್ ಹುವಾ ತೋ ಕೊಯ್ ಜಾಯಂಗೆ ನಹಿ ಕ್ಯೂಂಕಿ ತುಮಾರಿ ಯಾತ್ರಾ ಜೋರ್ ಹೊತ್ತಿ ಚಾಯಿಗೆ. ನಾಳೆ ಬಾಬಾ ಹೇಳ್ತಾ ಇದ್ದಾರೆ ಆ ಸ್ಥೂಲ ಯಾತ್ರೆ ದೇಹ ಹೊತ್ಕೊಂಡು ಹೋಗುವಂಥದ್ದು. ಬರ್ಫ ಬಿತ್ತು, ಮಂಜು ಬಿತ್ತು, ಆಕ್ಸಿಡೆಂಟ್ ಆಯಿತು, ಯಾರು ಹೋಗ್ತಾರೆ? ಆದರೆ ನಮ್ಮ ಯಾತ್ರೆ ಏನಿದೆ ಅಂತಂದರೆ ಇದು ಬಾಬಸ್ರೆ ಜೋರ್ ಹೊತ್ತಿ ಚಾಯಿಗೆ, ಇದು ಜೋರಾಗ್ತಾ ಹೋಗ್ತದೆ. ತುಮ ಹಮಾರಿ ಯಾತ್ರಾ ಹೇ. ಆದರೆ ನಮ್ಮ ಯಾತ್ರೆಯಲ್ಲಿ ಶಿವಾಲಯ ತರಫ್ ಪಹಲೆ ಶಿವಕಿ ಪೂರಿ ಶಿವಾಲಯ ಮೇ ಚಾಯಂಗೆ. ನಮ್ಮ ಯಾತ್ರೆ ಶಿವಾಲಯದ ಕಡೆಗೆ. ಮೊದಲು ಶಿವನ ಪುರಿ ಶಿವಾಲಯದಲ್ಲಿ ಹೋಗ್ತೇವೆ. ಫಿರ್ ಶಿವಕಿ ಸ್ಥಾಪನೆ ಕಿ ಹುಯಿ ಪೂರಿ ಶಿವಾಲಯ ಮೇ ಚಾಯಂಗೆ. ಆನಂತರ ಶಿವಸ್ಥಾಪನೆ ಮಾಡಿರುವಂಥ ಶಿವಾಲಯ ಸ್ವರ್ಗದಲ್ಲಿ ಹೋಗ್ತೇವೆ. ಶಿವಪುರಿ ಅವರು ವಿಷ್ಣುಪುರಿ ದೋನೂಕ್ಕೂ ಶಿವಾಲಯ ಕಹಿಂಗೆ. ಶಿವಪುರಿ ಮತ್ತು ವಿಷ್ಣುಪುರಿ ಎರಡಕ್ಕೂ ಕೂಡ ಶಿವಾಲಯ ಅಂತ ಹೇಳಲಾಗ್ತದೆ. ಕ್ಯೂಂಕಿ ಮುಕ್ತಿ ಜೀವನ್ ಮುಕ್ತಿ ದೋನೋ ಶಿವಬಾಬಾ ಹಿ ದೇತೆ ಹೇ. ಯಾಕೆಂದರೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಎರಡೂ ಕೂಡ ನಮಗೆ ಶಿವಬಾಬಾ ಕೊಡ್ತಾರೆ. ತು ಸತ್ಯಗೆ ದೈವಿ ಘರಾನ ಶಿವಬಾಬಾ ಸ್ಥಾಪನೆ ಕರ್ತೆ ಹೇ. ಸತ್ಯಗೆ ದೈವಿ ಮನೆತನ ಶಿವಬಾಬಾ ಸ್ಥಾಪನೆ ಮಾಡ್ತಿದ್ದಾರೆ. ಅಚ್ಛಾ ಯಾದ್ಮೆ ಆವಾಜ್ ಕಾ ವಿಘ್ನ ನಹಿ ಪಡ್ಸಕ್ತ. ಬಾಬತ್ತಿಸ್ತಾ ಇದ್ದರೆ ನೆನಪಿನಲ್ಲಿ ಕುಂತಾಗ ಯಾವ ಶಬ್ದದ್ದು ಕೂಡ ಶಬ್ದವಾದರೂ ಅದರ ವಿಘ್ನ ನೆನಪಿನಲ್ಲಿ ಬೀಳುವುದಿಲ್ಲ. ಜ್ಞಾನ ಸುನನೆಮೆ ಶೋರ್ಕ ವಿಘ್ನ ಪಡೆಗ. ಅದೇ ಜ್ಞಾನ ಕೇಳಬೇಕಾದ್ರೆ ಶಬ್ದ ಇತ್ತಂತಂದರೆ ಆ ಶಬ್ದದ ವಿಘ್ನ ಜ್ಞಾನ ಕೇಳುವಂಥ ಸಮಯದಲ್ಲೇ ಬೀಳ್ತದೆ. ಮನುಷ್ಯ ಕಹತೆ ಹೇ ಶಾಂತಿಕರೋ ನಹಿತೋ ಯಾದ್ಮೆ ವಿಘ್ನ ಪಡೆಗ. ಆದರೆ ಮನುಷ್ಯರನ್ನು ಹೇಳ್ತಾರಂತಂದರೆ ಶಾಂತರನ್ನಾಗಿ ಮಾಡಿ, ಶಾಂತಿ ಮಾಡಿ, ಇಲ್ಲಾಂದರೆ ನೆನಪಿಗೆ ಕುಂತ್ರೆ ಏನಾಗ್ತದೆ ವಿಘ್ನಗಳು ಬೀಳ್ತದೆ ಅಂತ ಹೇಳ್ತಾರೆ. ಪರಂತು ಯೋಗ್ಮೆ ಆವಾಜ್ ವಿಘ್ನ ನಹಿ ಡಾಲ್ತಾ. ಆದರೆ ಯೋಗದಲ್ಲಿ ಆವಾಜ್ ಶಬ್ದ ಏನು ಮಾಡಲ್ಲ ಅಂತ ಹೇಳ್ತಾರೆ ಬಾಬಾ, ವಿಘ್ನ ಹಾಕೋದಿಲ್ಲ. ವಿಘ್ನ ಡಾಲ್ತಿ ಹೇ ಮಾಯ. ಹಾಗಾದರೆ ಮಕ್ಕಳಿಗೆ ವಿಘ್ನ ಹಾಕೋದು ಯಾವುದು? ಅದು ಮಾಯೆ. ತು ಬಚ್ಚೊಂಕೆ ಸಾತ್ ಮಾಯಾಕಿ ಯುದ್ಧ ಹೇ. ಮಕ್ಕಳ ಜೊತೆಗೆ ಮಾಯ ಯುದ್ಧ ಇದೆ. ಬಚ್ಚೊಂಕು ಯುದ್ಧಕ್ಕೆ ಮೈದಾನ ಮೇ ಹಾರ್ ನಹಿ ಖಾನಿ ಚಾಹಿಯೇ.
ಮಕ್ಕಳು ಬಾಬತಿಸ್ತಾ ಇದ್ದರೆ ಯುದ್ಧದ ಮೈದಾನದಲ್ಲಿ ಎಂದಿಗೂ ಸೋಲನ್ನು ತಿನ್ನಬಾರದು. ಮಾಯ ತು ಗುಸಾ ಲಗಾತಿರ್ ಹತ್ತಿಹೆ, ಮಾಯ ಬಿಡಲ್ಲ, ಅದು ಪೆಟ್ಟನ್ನು ಕೊಡ್ತಾನೆ ಇರ್ತದೆ. ಮಾಯನೇ ನಾಕ್ಬರ್ ಗುಸಾ ಲಗಾಯ ತೋ ಯಹ ಗಿರ, ಮಾಯೆ ಮೂಗಿನ ಮೇಲೆ ಪೆಟ್ಟು ಕೊಡ್ತಂತಂದರೆ ಮಕ್ಕಳು ಬಿದ್ದು ಬೀಳ್ತಾರೆ. ಫಿರ್ ಖಡೆ ಹುಯೆ ಫಿರ್ ನಾಕ್ ಪರ್ ಲಗಾಯ ತೋ ಯಹ ಬಿ ಗಿರೆ, ಹಾಗಾಗಿ ಮೂಗಿನ ಮೇಲೆ ಪೆಟ್ಟು ಕೊಡ್ತದೆ. ಆಮೇಲೆ ಮತ್ತೊಂದು ಪೆಟ್ಟು ಕೊಡ್ತಂತಂದರೆ ಬಾಬಚ್ಚೆ ಮತ್ತೇನು ಮಾಡಲಿಕ್ಕಾಗಂಗಿಲ್ಲ, ಬಿದ್ದು ಬೀಳ್ತಾರೆ, ಎದ್ದೇಳಿಕ್ಕಾಗಂಗಿಲ್ಲ. ತೋ ಬಾಪ್ ಕಹತೆ ಹೇ ಯ ಮಾಯಾ ಕಾ ಕಾಮ ಕ್ರೋಧ ಸೆ ಗುಸೆ ಮಾರ್ತಿ ಹೇ, ಅದಕ್ಕೆ ಅದು ಮಾಯ ಕೆಲಸ, ಅದು ಕ್ರೋಧದಿಂದ ಏನು ಮಾಡ್ತದೆ ಪೆಟ್ಟನ್ನು ಕೊಡ್ತದೆ. ಇಸಸೆ ತುಮೇ ಬಹತ್ ಬಹತ್ ಸಾವಧಾನ ರಾನ ಹೇ, ಗುಸೆ ನಹಿ ಖಾನೆ ಹೇ. ಇದರಿಂದ ನಾವು ಮಕ್ಕಳು ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು, ಪೆಟ್ಟುಗಳನ್ನು ತಿನ್ನಬಾರದು. ಅಚ್ಚ ಮಿಠೆ ಮಿಠೆ ಸಿಕ್ಕಿಲ್ಲದೆ ಬಚ್ಚೊಂ ಪ್ರತಿ ಮಾತ್ ಪಿತ ಬಾಪ್ ತದಕ ಯಾತ್ ಪ್ಯಾರ್ ಆರ್ ಗುಡ್ ಮಾರ್ನಿಂಗ್. ರೂಹಾನಿ ಬಾಪ್ ಕಿ ರೂಹಾನಿ ಬಚ್ಚೊಂ ಕೋ ನಮಸ್ತೆ, ರೂಹಾನಿ ಬಚ್ಚೊಂ ಕಿ ರೂಹಾನಿ ಬಾಪ್ ತದಕೋ ಯಾತ್ ಪ್ಯಾರ್ ಆರ್ ಗುಡ್ ಮಾರ್ನಿಂಗ್. ನಮಸ್ತೆ ನಮಸ್ತೆ ನಮಸ್ತೆ. ಧಾರಣಾ ಕೆ ಲಿಯೇ ಮುಖ್ಯ ಸರ್, ಜ್ಞಾನ ಕೆ ಸಬ್ ಅಲಂಕಾರೋ ಕೋ ಧಾರಣ ಕರೆ, ಸ್ವದರ್ಶನ್ ಚಕ್ರಧಾರಿ ತ್ರಿನೇತ್ರಿ ತ್ರಿಕಾಲದರ್ಶಿ ಅರ್ಥಾತ್ ಮಾಸ್ಟರ್ ಗಾಡ ಬನ್ನ ಹೇ. ಜ್ಞಾನದ ಎಲ್ಲ ಅಲಂಕಾರಗಳನ್ನು ಧಾರಣೆ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳು, ತ್ರಿನೇತ್ರಿಗಳು, ತ್ರಿಕಾಲದರ್ಶಿಗಳು ಅರ್ಥಾತ್ ಮಾಸ್ಟರ್ ಗಾಡ್ ಆಗಬೇಕು. ಎರಡನೇದು ಬಾಬಾಕ್ಕೆ ರೈಟ್ ಹ್ಯಾಂಡ್ ಧರ್ಮರಾಜ್ಕೋ ಸ್ಮೃತಿ ಮೇರ ಕೋಯಿ ಬಿ ವಿಕರ್ಮ ಬಾಬಾ ಕೆ ರೈಟ್ ಹ್ಯಾಂಡ್ ಬನ್ ಧರ್ಮರಾಜ್ ಕೋ ಸ್ಮೃತಿ ಮೇರ ಕೋಯಿ ಬಿ ವಿಕರ್ಮ ನಹಿ ಕರ್ನೆ ಹೇ. ತಂದೆಯ ರೈಟ್ ಹ್ಯಾಂಡ್ ಆಗಿ ಬಾಬಾ ಹೇಳ್ತಾ ಇದ್ದಾರೆ, ಧರ್ಮರಾಜನನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಯಾವುದೇ ವಿಕರ್ಮ ಮಾಡಬಾರದು ಅಂತ ಹೇಳ್ತಾರೆ ಬಾಬಾ. ಪಾವನ್ ಬನ್ನಿಕ್ಕೆ ಪ್ರತಿಜ್ಞಾಕರ್ಗೆ ವಿಕಾರ್ಮೆ ನಹಿ ಚಾನ ಹೇ, ಪಾವನ ಆಗುವಂಥ ಪ್ರತಿಜ್ಞೆಯನ್ನು ಮಾಡಿ ವಿಕಾರದಲ್ಲಿ ಹೋಗಬಾರದು. ವರದಾನ ದೃಢ ಪ್ರತಿಜ್ಞಾ ದ್ವಾರ ಅಲ್ಬೇಲೆ ಪನ್ಕೆ ಲೂಜ್ ಸ್ಕ್ರೂ ಕೋ ಟೈಟ್ ಕರ್ನೆ ವಾಲೆ ತೀವ್ರ ಪುರುಷಾರ್ಥಿ ಭವ. ದೃಢ ಪ್ರತಿಜ್ಞೆಯ ಮೂಲಕ ಹುಡುಗಾಟಿಕೆ ತನೆಯ ತನದ ಲೂಜ್ ಸ್ಕ್ರೂವನ್ನು ಟೈಟ್ ಮಾಡುವಂತಹ ತೀವ್ರ ಪುರುಷಾರ್ಥಿಗಳಾಗಿ, ಯಾಕೆಂತಂದರೆ ಬಾಬಾ ಹೇಳ್ತಾ ಇದ್ದರೆ ಹುಡುಗಾಟಿಗೆ ತನವನ್ನುವಂತಹ ಹುಡುಗಾಟಿಗೆ ಲೂಜ್ ಸ್ಕ್ರೂವನ್ನು ಟೈಟ್ ಮಾಡುವಂಥ ಬಿಗಿ ಮಾಡುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ಪ್ರತಿಜ್ಞಾ ಮೇ ಲೂಸ್ ಹೊನೆ ಕಾ ಮೂಲ ಕಾರಣ ಹೇ ಅಲ್ಬೇಲಪ್ಪರ, ಅದಕ್ಕೆ ಪ್ರತಿಜ್ಞೆಯಲ್ಲಿ ಲೂಸ್ ಆಗಲಿಕ್ಕೆ ಕಾರಣ ಮುಖ್ಯವಾದಂಥ ಕಾರಣ ಯಾವುದು, ಹುಡುಗಾಟಿಕೆತನ. ಜೈಸೆ ಕಿತ್ನಿ ಬಿ ಬಡಿ ಮಷಿನರಿ ಹೋ ಲೇಕಿನ್ ಏಕ ಛೋಟಾ ಸಾ ಸ್ಕ್ರೂ ಲೂಜ್ ಹೋ ಜಾತಾ ಹೇ ತೋ ಸಾರಿ ಮಷಿನ್ ಕೋ ಬೇಕಾರ್ ಕರ್ ದೇತಾ ಹೇ. ಯಾವ ರೀತಿ ಬಾಬಸ್ರ ಎಷ್ಟು ದೊಡ್ಡ ಮಷಿನ್ ಇರ್ಬೋದು, ಆದರೆ ಒಂದು ಸಣ್ಣ ಸ್ಕ್ರೂ ಅದಷ್ಟೇ ಲೂಸ್ ಆಗಿದೆ, ಆದರೆ ಅದು ಸಣ್ಣದಿರ್ಬೋದು, ಆದರೆ ಇಡೀ ಮಷಿನೇ ಉಪಯೋಗ ಇರೋಂಗಿಲ್ಲ, ಬೇಕಾರ ಆಗಿಬಿಡ್ತದೆ. ವೈಸೆ ಪ್ರತಿಜ್ಞಾಕೋ ಪೂರಾ ಕರ್ನೆ ಕೆಲಿಯೆ ಪ್ಲ್ಯಾನ್ ಬಹುತ್ ಅಚ್ಚೆ ಬನ್ನಾತಿ ಹೋ ಪುರುಷಾರ್ಥ ಬಿ ಕರ್ತಿ ಹೋ ಲೇಕಿನ್ ಪುರುಷಾರ್ಥ ವಾ ಪ್ಲ್ಯಾನ್ ಕೋ ಕಮ್ಜೋರ್ ಕರ್ನೆ ಕಾ ಸ್ಕ್ರೂ ಏಕಿ ಹೇ ಅಲ್ಬೇಲಪ್ಪನ್. ಅದೇ ರೀತಿ ಒಳ್ಳೆ ರೀತಿ ಪ್ಲ್ಯಾನನ್ನು ಮಾಡ್ತೀರಿ, ಬಾಬ ಹೇಳ್ತಾ ಇದ್ದರೆ ಪುರುಷಾರ್ಥವನ್ನು ಮಾಡ್ತೀರಿ, ಆದರೆ ಮಾಡ್ತಕ್ಕಂಥ ಪುರುಷಾರ್ಥ ಅಥವಾ ಪ್ಲ್ಯಾನ್ ಶಕ್ತಿಹೀನ ದುರ್ಬಲ ಮಾಡುವಂಥ ಸ್ಕ್ರೂ ಆಗಿದೆ, ಅದು ಹುಡುಗಾಟಿಕೆತನ. ತೋ ವಹ ನಯೆ ನಯೆ ರೂಪ್ಮೆ ಆತ ಹೇ, ಹುಡುಗಾಟಿಕೆತನ ಅದು ಸಾಮಾನ್ಯ ಅಲ್ಲ, ಹೊಸ ಹೊಸ ರೂಪ ತಾಳಿ ಬರ್ತದೆ. ತೋ ಇಸಿ ಲೂಜ್ ಸ್ಕ್ರೂ ಕೋ ಟೈಟ್ ಕರು, ಅದಕ್ಕೆ ಈ ಹುಡುಗಾಟಿಕೆತನ ಎನ್ನುವಂಥ ಲೂಜ್ ಸ್ಕ್ರೂವನ್ನು ಈಗ ಟೈಟ್ ಮಾಡಿಕೊಳ್ಳಿ. ಮುಜೆ ಬಾಪ್ ಸಮಾನ್ ಬನ್ನಾ ಹೀ ಹೇ, ಇಸಿ ದೃಢ ಸಂಕಲ್ಪ ಸೇ ತೀವ್ರ ಪುರುಷಾರ್ಥಿ ಬಂಚಾಯಂಗೆ, ನಾನು ತಂದೆಯ ಸಮಾನ ಆಗಲೇಬೇಕು, ಈ ದೃಢ ಸಂಕಲ್ಪದಿಂದಲೇ ಬಾಬಾ ಹೇಳ್ತಾರೆ ತೀವ್ರ ಪುರುಷಾರ್ಥಿಗಳಾಗುತ್ತೀರಿ. ಶ್ಲೋಗನ್ ಬೇಹದ್ದಿಕ್ಕಿ ವೈರಾಗ್ಯ ವೃತ್ತಿ ಸಮಯಕ್ಕೆ ಸಮೀಪತಾಕ ಫೌಂಡೇಶನ್ ಹೇ. ಬೇಹದ್ದಿನ ವೈರಾಗ್ಯ ವೃತ್ತಿಯೇ
ಸಮಯದ ಸಮೀಪತೆಯ ಫೌಂಡೇಶನ್ ಆಗಿದೆ. ನೆಕ್ಸ್ಟ್ ಮಾತೇಶ್ವರಿ ಜಿಗೆ ಅನ್ಮೋಲ್ ಮಹಾವಾಕ್ಯ ಅಭಿ ತೋ ಯ ಸಾರಿ ದುನಿಯಾ ಜಾನ್ತಿ ಹೇ ಕಿ ಪರಮಾತ್ಮ ಏಕ್ ಹೇ ಉಸಿ ಪರಮಾತ್ಮ ಕೋ ಕೋಯ್ ಶಕ್ತಿ ಮಾನ್ತೆ ಹೇ ಕೋಯ್ ಕುದರತ್ ಕಹತೆ ಹೇ ಮತ್ಲಬ್ ತೋ ಕೋಯ್ ನಾ ಕೋಯ್ ರೂಪ ಮೇ ಜರೂರ್ ಮಾನ್ತೆ ಹೇ. ಈಗ ಇಡೀ ಜಗತ್ತು ಒಪ್ಕೊಳ್ತದೆ ತಿಳ್ಕೊಳ್ತದೆ ಪರಮಾತ್ಮ ಒಬ್ಬನೇ. ಆದರೆ ಆ ಪರಮಾತ್ಮನನ್ನು ಬಾಬಾ ಹೇಳ್ತಾ ಇದ್ದಾರೆ ಕೆಲವರು ಶಕ್ತಿ ಅಂತ ಒಪ್ಕೊಳ್ತಾರೆ, ಕೆಲವರು ಪ್ರಕೃತಿ ಅಂತ ಒಪ್ಕೊಳ್ತಾರೆ ಹೇಳ್ತಾರೆ. ಅಂದರೆ ಒಂದಲ್ಲ ಒಂದು ರೂಪದಲ್ಲಿ ಅವಶ್ಯವಾಗಿ ಪರಮಾತ್ಮ ತಂದೆಯನ್ನು ಒಪ್ಕೋತಾರೆ. ತೋ ಜಿಸ್ ವಸ್ತುಕೋ ಮಾನ್ತೆಯೇ ಅವಶ್ಯವಾಗಿ ಕೋಯ್ ವಸ್ತು ಹೋಗಿ ತಬ್ತೋ ಉನ್ಕೆ ಊಪರ್ ನಾಮ್ ಪಡೆಹೇ. ಯಾವ ವಸ್ತುವನ್ನು ಒಪ್ಕೊಳ್ತಾರೆಯೋ ಅವಶ್ಯವಾಗಿ ಆ ವಸ್ತು ಇದೆ. ಆ ವಸ್ತು ಇರುವ ಕಾರಣವೇ ಬಾಬನ ಮೇಲೆ ಅನೇಕ ಹೆಸರುಗಳಿದ್ದಾವೆ. ಪರಂತು ಉಸ್ ಏಕ್ ವಸ್ತುಕ್ಕೆ ಬಾರೆ ಮೇ ಇಸ್ ದುನಿಯಾ ಮೇ ಜಿತ್ನೇ ಬಿ ಮನುಷ್ಯ ಉತ್ನಿ ಮತೆ ಹೇ ಪರಂತು ಚೀಜ್ ಫಿರ್ ಬಿ ಏಕ್ ಹಿ ಹೇ. ಆದರೆ ಆ ಒಂದು ವಸ್ತು ಶಿವಬಾಬನ ಬಗ್ಗೆ ಜಗತ್ತಿನಲ್ಲಿ ಎಷ್ಟು ಜನ ಮನುಷ್ಯರಿದ್ದಾರೆಯೋ ಅಷ್ಟು ಜನ ಅಷ್ಟು ಮನುಷ್ಯರದ್ದು ಅಷ್ಟು ಮತಗಳಿದ್ದಾವೆ. ಆದರೆ ಶಿವಬಾಬ ಮಾತ್ರ ಒಬ್ಬನೇ. ಉಸ್ಮೇ ಮುಖ್ಯ ಚಾರ್ ಮತ್ತೆ ಸುನಾತೆ ಹೇ ಮನುಷ್ಯರು ಹೇಳಿರುವಂಥ ಅನೇಕ ಮತಗಳಲ್ಲಿ ಬಾಬಾ ಮುಖ್ಯವಾಗಿ ನಾಲ್ಕು ಮತಗಳನ್ನು ಹೇಳ್ತಾರೆ. ಕೊಯ್ ಕಹತಾ ಹೇ ಈಶ್ವರ ಸರ್ವತ್ರ ಹೇ, ಕೊಯ್ ಕಹತಾ ಹೇ ಬ್ರಹ್ಮ ಹಿ ಸರ್ವತ್ರ ಹೇ, ಕೊಯ್ ಕಹತೆ ಹೇ ಸರ್ವತ್ರ ಬ್ರಹ್ಮ ಹಿ ಬ್ರಹ್ಮ ಹೇ, ಕೊಯ್ ಕಹತಾ ಈಶ್ವರ ಸತ್ಯಂ ಮಾಯಾ ಮಿಥ್ಯಂ, ಕೊಯ್ ಕಹತಾ ಈಶ್ವರ್ ಹೇ ಹಿ ನಹಿ ಕುದರತ್ ಹಿ ಕುದರತ್ ಹೇ. ಹಾಗಾಗಿ ಅದರಲ್ಲಿ ನಾಲ್ಕು ಮತಗಳು. ಕೆಲವರೇನು ಹೇಳ್ತಾರಂತಂದರೆ ಈಶ್ವರ ಎಲ್ಲ ಕಡೆಗಳಲ್ಲಿ ಇದ್ದಾರೆ, ಕೆಲವರು ಹೇಳ್ತಾರೆ ಬ್ರಹ್ಮ ತತ್ವ ಅದು ಎಲ್ಲ ಕಡೆಗಳಲ್ಲಿದೆ, ಬ್ರಹ್ಮವೇ ಎಲ್ಲವೂ ಕಡೆ ಇದ್ದಾರೆ. ಇನ್ನು ಕೆಲವರು ಹೇಳ್ತಾರೆ ಎಲ್ಲ ಕಡೆಗಳಲ್ಲೂ ಬ್ರಹ್ಮವೇ ಬ್ರಹ್ಮ ಅಂತ ಹೇಳಿ, ಇನ್ನು ಕೆಲವರು ಹೇಳ್ತಾರೆ ಈಶ್ವರ ಸತ್ಯ ಮಾಯೆ ಮಿಥ್ಯ ಸುಳ್ಳು, ಇನ್ನು ಕೆಲವರು ಹೇಳ್ತಾರೆ ಈಶ್ವರ ಇಲ್ಲವೇ ಇಲ್ಲ ಎಲ್ಲೋ ಸಹ ಪ್ರಕೃತಿಯೇ ಪ್ರಕೃತಿ ಅಂತ ಹೇಳ್ತಾರೆ. ಓ ಫಿರ್ ಈಶ್ವರಕ್ಕೂ ನಹಿಮ ಅಂತೆ, ಈಶ್ವರ ಇಲ್ವೇ ಇಲ್ಲ ಎಲ್ಲ ಪ್ರಕೃತಿಮಯ ಎಲ್ಲ ಪ್ರಕೃತಿ ದತ್ತ ಅಂತ ಹೇಳುವಂಥವರು ಈಶ್ವರನನ್ನು ಏನು ಮಾಡೋದಿಲ್ಲ, ಅವರು ಒಪ್ಪಿಕೊಳ್ಳೋದಿಲ್ಲ. ಅಭ್ಯಹೇ ಇತ್ನಿ ಮತ್ತೆ. ಹಾಗಾಗಿ ಭಾವಿಸ ಎಷ್ಟು ಜನ ಮನುಷ್ಯರಿದ್ದಾರೆ, ಅಷ್ಟು ಅನೇಕ ಮತಗಳಿದ್ದಾವೆ. ಓ ಸಮಸ್ತೆ ಹೇ ಜಗತ್ತು ಪ್ರಕೃತಿ ಹೇ ಬಾಕಿ ಕುಚ್ಛೇನೇ. ಅವರೇನು ತಿಳ್ಕೊಂಡಿದ್ದಾರೆ ಜಗತ್ತಂತಂದರೆ ಪ್ರಕೃತಿ, ಪ್ರಕೃತಿ ಬಿಟ್ಟರೆ ಬೇರೆ ಏನೂ ಸಹ ಇಲ್ಲ. ಅಬ್ದೇಕೋ ಜಗತ್ಕೋ ಮಾನ್ತೆ ಹೇ ಪರಂತು ಜಿಸ್ ಪರಮಾತ್ಮನೇ ಜಗತ್ ರಚ ಉಸ್ ಜಗತ್ಗೆ ಮಾಲಿಕ್ಕೋ ನಹಿ ಮಾನ್ತೆ. ಜಗತ್ತು ಅಂದರೆ ಪ್ರಕೃತಿ ಅಂತಂದರೆ ಒಪ್ಕೋತಾರೆ. ಆದರೆ ಯಾವ ಜಗತ್ತನ್ನು ಬಾಬಾ ರಚನೆ ಮಾಡಿದ್ದಾರೆಯೋ, ಬಾಬಸಿರಿ ರಚನೆ ಮಾಡಿರುವಂಥ ಮಾಲೀಕನನ್ನು ಏನು ಮಾಡ್ತಾ ಇಲ್ಲ ಇವರು ಒಪ್ಕೊಳ್ತಾ ಇಲ್ಲ. ತು ದುನಿಯಾ ಮೇ ಜಿತ್ನೆ ಅನೇಕ ಮನುಷ್ಯ ಉನೊಂಕಿ ಇತ್ನಿ ಮತ್ತೆ ಆಖಿರನ್ ಬಿ ಇನ್ ಸಬಿ ಮತ್ತೊಂಕ ಫೈಸಲಾ ಸ್ವಯಂ ಪರಮಾತ್ಮ ಆಕರ್ ಕರ್ತಾ ಹೇ. ಜಗತ್ತಿನಲ್ಲಿ ಎಷ್ಟು ಮನುಷ್ಯರಿದ್ದಾರೆಯೋ ಅಷ್ಟು ಅವರ ಮತಗಳು. ಕೊನೆಗೂ ಕೂಡ ಇವೆಲ್ಲ ಮತಗಳ ತೀರ್ಮಾನ ಸ್ವಯಂ ಬಾಬನೇ ಬಂದು ಮಾಡ್ತಾರೆ. ಈ ಸಾರೆ ಜಗತ್ಕ ನಿರ್ಣಯ ಪರಮಾತ್ಮ ಆಕರ್ ಕರ್ತಾ ಹೇ ಅಥವಾ ಜೋ ಸರ್ವೋತ್ತಮ ಶಕ್ತಿವಾನ್ ಹೋಗ ವಹಿ ಅಪ್ನಿ ರಚನಾ ಕ ನಿರ್ಣಯ ವಿಸ್ತಾರಪೂರ್ವಕ ಸಂಚಾಯಿಗ. ಅದಕ್ಕೆ ಇವೆಲ್ಲ ಭಾವಿಸಿದರೆ ಜಗತ್ತಿನ ನಿರ್ಣಯ ಬಾಬಾ ಮಾಡ್ತಾರೆ. ಅಂದರೆ ಸರ್ವೋತ್ತಮ ಶಕ್ತಿಶಾಲಿ ಶಿವಬಾಬ ಶಕ್ತಿವಂತ ರಚನೆಯ ನಿರ್ಣಯ ವಿಸ್ತಾರಪೂರ್ವಕವಾಗಿ ತಿಳಿಸ್ಕೊಡ್ತಾರೆ. ವಹಿ ಹಮೆ ರಚಯಿತಾ ಕಾ ಬಿ ಪರಿಚಯ ದೇತೆ ಹೇ ಔರ್ ಫಿರ್ ಅಪ್ನಿ ರಚನಾ ಕಾ ಬಿ ಪರಿಚಯ ದೇತೆ ಹೇ. ಬಾಬನೇ ಬಂದು ರಚಯಿತೆಯ ಪರಿಚಯನೂ ಕೊಡ್ತಾನೆ ಮತ್ತು ರಚನೆಯ ಪರಿಚಯನು ಸಹ ಬಾಬಾ ಕೊಡ್ತಾರೆ. ಕೈ ಮನುಷ್ಯ ಎಸೆ ಪ್ರಶ್ನೆ ಪುಚ್ಚತೆ ಹೇ ಹಮ್ಕೋ ಕ್ಯಾ ಸಾಬತಿ ಹೇ ಕಿ ಹಮ್ ಆತ್ಮ ಹೇ. ಕೆಲವು ಮನುಷ್ಯರು ಇಂಥ ಪ್ರಶ್ನೆ ಹಾಕ್ತಾರಂತಂದರೆ ಏನು ಸಾಕ್ಷಿ ನಾವು ಆತ್ಮ ಅನ್ನುವಂಥದ್ದು ಏನು ಸಾಕ್ಷಿ ಏನು ಸಾಬೀತಿದೆ. ಅಬ್ ಇಸ್ಪರ್ ಸಂಶಯ ಚಾತಾ ಹೇ ಜಬ್ ಅಹಂ ಕಹತೆ ಹೇ ಹಮ್ ಕಹತೆ ಹೇ ಅಹಂ ಆತ್ಮ ಉಸ್ ಪರಮಾತ್ಮ ಕಿ ಸಂತಾನ ಹೇ. ಅದಕ್ಕೆ ಅದರ ಬಗ್ಗೆ ತಿಳಿಸಲಾಗ್ತದೆ. ಯಾವಾಗ ನಾವು ಅಂತ ಹೇಳ್ತೇವೆ ಅಹಂ ಅಂತ ಹೇಳ್ತೇವೆ ಅಹಂ ಆತ್ಮ, ನಾವು ಆತ್ಮ ಪರಮಾತ್ಮನ
ಸಂತಾನರು ಅಭ್ಯಹೆ ಅಪ್ನೆ ಆಪ್ಸೆ ಪೂಚನೆಕ್ಕೆ ಬಾತ್. ಇದು ನಮ್ಮನ್ನು ನಾವು ಕೇಳಿಕೊಳ್ಳುವಂಥ ಮಾತಾಗಿದೆ. ಹಮ್ ಜೋ ಸಾರಾ ದಿನ ಮೇ ಕಹತಾ ರಹತಾ ಹೂ ವೋ ಕೌನ್ ಸಿ ಪವರ್ ಹೇ. ಇಡೀ ದಿನ ನಾನು ನಾನು ಅಂತ ಏನು ಹೇಳ್ತಾ ಇರ್ತೇವೆಯೋ, ನಾನು ಹೇಳುವಂಥ ಶಕ್ತಿ ಯಾವುದು? ಆರ್ ಫಿರ್ ಜಿಸ್ಕೋ ಹಮ್ ಯಾದ ಕರ್ತೆ ಹೇ ವೋ ಹಮಾರ ಕೌನ್ ಹೇ. ಅದಕ್ಕೆ ಇಡೀ ದಿನ ನಾನು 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 ಅಂತ ಹೇಳ್ತಾ ಇರ್ತೇವೆ. ಮತ್ತು ಯಾರನ್ನು ನಾವು ನೆನಪು ಮಾಡ್ತೇವೆಯೋ ಅದು ಯಾವ ಶಕ್ತಿ? ಜಬ್ ಕೊಯ್ ಕೊ ಯಾದ ಕಿಯಾ ಜಾತಾ ಹೇ ತೋ ಜರೂರ್ ಹಮ್ ಆತ್ಮಾಂಕೋ ಉನ್ನೋ ದ್ವಾರ ಕುಚ್ ಚಾಹಿಯೆ. ಹರ್ ಸಮಯ ಉನ್ಕಿ ಯಾದ ರಹನೆ ಸಿ ಹಮ್ಕು ಉಸ್ ದ್ವಾರ ಪ್ರಾಪ್ತಿ ಹೋಗಿ. ಯಾವಾಗ ನಾವು ಯಾರನ್ನಾದರೂ ಕೂಡ ನೆನಪು ಮಾಡ್ತೇವೆ ಅಂದರೆ ಅವಶ್ಯವಾಗಿ ನಾವು ಆತ್ಮಗಳಿಗೆ ಯಾರ ನೆನಪು ಮಾಡ್ತೇವೆಯೋ ಬಾಬೆ ಥರ ಅವರ ಮೂಲಕ ನಮಗೆ ಅವಶ್ಯವಾಗಿ ಬೇಕು, ಏನು ಬೇಕಾಗಿದೆ ಅದಕ್ಕೆ ಪ್ರತಿ ಸಮಯ ನಾವೇನು ಮಾಡ್ತಾ ಇರ್ತೇವೆ, ನೆನಪು ಮಾಡ್ತಾ ಇರ್ತೇವೆ. ನೆನಪು ಮಾಡೋದ್ರಿಂದಲೇ ನಮಗೆ ಅವರಿಂದ ಶಕ್ತಿ ಸಿಗ್ತದೆ, ಪ್ರಾಪ್ತಿ ಸಿಗ್ತದೆ. ದೇಖು ಮನುಷ್ಯ ಜೋ ಕುಚ್ ಕರ್ತಾ ಹೇ ಜರೂರ್ ಮನ್ ಮೇ ಕೋಯ್ ನಾ ಕೋಯ್ ಶುಭ ಇಚ್ಛಾ ಅವಶ್ಯ ರಹತಿ ಹೇ. ಕೊಯ್ ಕೋ ಸುಖ ಕಿ ಕೊಯ್ ಕೋ ಶಾಂತಿ ಕಿ ಇಚ್ಛಾ ಹೇ ತೋ ಜರೂರ್ ಜಬ್ ಇಚ್ಛಾ ಉತ್ಪನ್ನ ಹೋತಿ ಹೇ ತೋ ಅವಶ್ಯ ಕೋಯ್ ಲೇನೆ ವಾಲಾ ಹೇ ಔರ್ ಜಿಸ್ ದ್ವಾರ ಓ ಇಚ್ಛಾ ಪೂರ್ಣ ಹೋತಿ ಹೇ ವೋ ಅವಶ್ಯ ಕೋಯ್ ದೇನೆ ವಾಲಾ ಜರೂರ್ ಹೇ ತಭಿ ತೋ ಉನ್ಕೋ ಯಾದ ಕಿಯಾ ಚಾತಾ ಹೇ. ಅದಕ್ಕೆ ಹೇಳ್ತಾರೆ ಬಾಬಾ, ಮನುಷ್ಯರು ಏನಾದರೂ ಕೂಡ ಮಾಡಬೇಕಂತಂದರೆ ಮನಸ್ಸಿನಲ್ಲಿ ಅವಶ್ಯವಾಗಿ ಅವರಿಗೆ ಶುಭ ಇಚ್ಛೆ ಇರ್ತದೆ. ಅವಶ್ಯವಾಗಿ ಕೆಲವು ಮನುಷ್ಯರಿಗೆ ಸುಖದ ಇಚ್ಛೆ, ಕೆಲವು ಮನುಷ್ಯರಿಗೆ ಶಾಂತಿಯ ಇಚ್ಛೆ, ಅಂದರೆ ಅವಶ್ಯವಾಗಿ ಅವರಲ್ಲಿ ಇಚ್ಛೆಗಳು ಉತ್ಪನ್ನವಾಗ್ತವೆ. ಇಚ್ಛೆಗಳು ಉತ್ಪನ್ನವಾಗ್ತದೆ ಅಂತಂದರೆ ಬಾಬಸಿ ಇಚ್ಛೆ ಉತ್ಪನ್ನ ಮಾಡುವಂಥದ್ದು ಮನುಷ್ಯರು, ಆತ್ಮ. ಹಾಗಾಗಿ ಆತ್ಮಗಳಿಗೆ ಆತ್ಮಗಳ ಇಚ್ಛೆ ಅವಶ್ಯವಾಗಿ ಪೂರ್ಣವಾಗ್ತದೆ. ಅಂದರೆ ಇಚ್ಛೆ ಉತ್ಪನ್ನ ಮಾಡುವಂಥವರು ಇದ್ದರೆ ಮತ್ತು ಆ ಇಚ್ಛೆ ಉತ್ಪನ್ನ ಆದಂಥ ಇಚ್ಛೆ ಪೂರ್ತಿ ಮಾಡುವಂಥವರು ಸಹ ಅವಶ್ಯವಾಗಿದ್ದರೆ ಅದಕ್ಕೋಸ್ಕರ ಇಚ್ಛೆ ಪೂರ್ಣ ಮಾಡುವಂಥ ತಂದೆಯನ್ನು ನೆನಪು ಮಾಡ್ತಾರೆ. ಅಬೀಸ್ ರಾಜ್ಕೋ ಪೂರ್ಣ ರೀತಿ ಸಮಸ್ನ ಹೇ ವಹ ಕೌನ್ ಹೇ. ಹಾಗಾದರೆ ಇಚ್ಛೆಗಳನ್ನು ಪೂರ್ಣ ಮಾಡುವಂಥವ್ರು ಯಾರು? ಈ ರಹಸ್ಯ ಪೂರ್ಣ ರೀತಿಯಿಂದ ತಿಳ್ಕೊಳ್ಬೇಕು. ಪೂರ್ತಿ ಮಾಡುವಂಥವ್ರು ಯಾರು? ಯ ಬೋಲ್ನೆ ವಾಲಿ ಶಕ್ತಿ ಮೇ ಸ್ವಯಂ ಆತ್ಮ ಹು ಜಿಸ್ಕ ಆಕಾರ್ ಜ್ಯೋತಿರ್ ಬಿಂದು ಮಿಸಲ್ ಹೇ. ಮಾತನಾಡುವಂಥ ಶಕ್ತಿ ಸ್ವಯಂ ನಾನು ಆತ್ಮ. ಆತ್ಮನ ರೂಪ ಜ್ಯೋತಿ ಅಂತ ಇದೆ. ಸ ಮನುಷ್ಯ ಜಬ್ ಮನುಷ್ಯ ಸ್ಥೂಲ್ ಶರೀರ ಛೋಡ್ತಾ ಹೇ ವೋ ನಿಕಲ್ ಜಾತಿ ಹೇ. ಬಲ್ ಇನ್ ಆಂಕೋ ಸೆ ನಹಿ ದಿಖಾಯಿ ಪಡ್ತಿ ಹೇ ಅಬ್ ಇಸ್ಸೆ ಸಿದ್ಧ ಹೇ ಕಿ ಉಸ್ಕಾ ಸ್ಥೂಲ್ ಆಕಾರ ನಹಿ ಹೇ. ಯಾವಾಗ ಮನುಷ್ಯರು ಸ್ಥೂಲ ದೇಹವನ್ನು ಬಿಡ್ತಾರೆಯೋ ಆಗ ಆತ್ಮ ಹೊರಟು ಹೋಗ್ತದೆ. ಹೊರಟು ಹೋಗುವಂಥ ಆತ್ಮಂತೂ ಕಣ್ಣಿಗೆ ಕಾಣಿಸೋದಿಲ್ಲ. ಅಂದರೆ ದೇಹ ಬಿಟ್ಟಾಗ ಆತ್ಮ ಹೊರಟು ಹೋಗ್ತದೆ ಅಂದರೆ ಸಿದ್ಧವಾಗ್ತದೆ, ಆತ್ಮಕ್ಕೆ ಸ್ಥೂಲವಾದಂಥ ಶರೀರ ಇಲ್ಲ. ಪರಂತು ಮನುಷ್ಯ ಮಹಸೂಸ್ ಅವಶ್ಯಕತೆಗೆ ಆತ್ಮ ನಿಕಲ್ ಗೈ. ಆದರೆ ಮನುಷ್ಯರು ಸತ್ತಾಗ ಅವಶ್ಯವಾಗಿ ಅನುಭೂತಿ ಮಾಡ್ತಾರೆ, ಅಂದರೆ ಅವಶ್ಯವಾಗಿ ಆತ್ಮ ಏನಾಗ್ಬಿಟ್ಟಿದೆ, ಹೊರಟು ಹೋಗಿದೆ. ತೋ ಹಮ್ ಉಸ್ಕೋ ಆತ್ಮ ಹಿ ಕಹೆಂಗೆ ಜೋ ಆತ್ಮ ಜ್ಯೋತಿ ಸ್ವರೂಪ ಹೇ. ತೋ ಅವಶ್ಯ ಉಸ್ ಆತ್ಮ ಕೋ ಪೈದಾ ಕರ್ನೆ ವಾಲ ಪರಮಾತ್ಮ ಬಿ ಉಸ್ಕೇ ಹಿ ರೂಪ್ ಮುಹಾಫಿಕ್ ಹೋಗ. ಅದಕ್ಕಾಗಿ ಮನುಷ್ಯರು ಅವಶ್ಯವಾಗಿ ಫೀಲ್ ಮಾಡ್ಕೊಳ್ತಾರೆ ಅವಶ್ಯವಾಗಿ ಅದು ಜ್ಯೋತಿ ಸ್ವರೂಪ ಆತ್ಮ. ಆತ್ಮ ಹುಟ್ಟಿಸುವಂಥ ಪರಮಾತ್ಮ, ಆತ್ಮನ ರೂಪದಂತೆ ಪರಮಾತ್ಮನ ರೂಪ. ಫಿರ್ ಹಮ್ ಆತ್ಮಯೇ ಉಸ್ ಪರಮಾತ್ಮ ಕೋ ಕ್ಯೂ ಕಹತೆ ಹೇ ಕಿ ಓ ಹಮ್ ಸರ್ವ ಆತ್ಮವೋ ಸೆ ಪರಮ್ ಹೇ. ಹಾಗಾದರೆ ನಾವೆಲ್ಲ ಆತ್ಮಗಳ ತಂದೆ, ಆ ತಂದೆನ ಪರಮಾತ್ಮ ಅಂತ ಯಾಕೆ ಹೇಳ್ತೇವೆ? ಸರ್ವ ಆತ್ಮಗಳಿಗಿಂತಲೂ ಪರಮಾತ್ಮ ಶ್ರೇಷ್ಠ ಅಂತ ಯಾಕೆ ಹೇಳ್ತೇವೆ? ಕ್ಯೂಂಕಿ ಉನ್ಗೆ ಊಪರ್ ಕೋಯ್ ಬಿ ಮಾಯಾ ಕಾ ಲೇಪ್ ಛೇಪ್ ನಹಿ ಹೇ. ಯಾಕೆ ಪರಮ ಆತ್ಮ ಅಂತ ಹೇಳ್ತೇವೆ ಅಂತಂದರೆ ಶುಭಾಭನ ಆತ್ಮನ ಮೇಲೆ ಯಾವ ಮಾಯೆಯ ಲೇಪಛೇಪ ಆಗೋದಿಲ್ಲ. ಬಾಕಿ ಹಮ್ ಆತ್ಮಕ್ಕೆ ಊಪರ್ ಮಾಯಾ ಕಾ ಲೇಪ್ಛೇಪ್ ಅವಶ್ಯ ಲಗ್ತಾ ಹೇ. ಬಾಕಿ ನಾವೆಲ್ಲ ಆತ್ಮಗಳ ಮೇಲೆ ಮಾಯಾ ಲೇಪ್ಛೇಪ್ ಅವಶ್ಯವಾಗಿ ಆಗ್ತದೆ. ಕ್ಯೂಂಕಿ ಹಮ್ ಜನಂ ಮರಣಕ್ಕೆ ಚಕ್ರ ಮೇ ಆತಿ ಹೇ.
ಯಾಕೆಂತರೆ ಮಾಯಲೇಪ್ಚೆಪ್ಪ ಯಾಕೆ ಪಾಪ ಪುಣ್ಯ ಅಂಟ್ಕೊಳ್ತದೆ ಅಂತಂದರೆ ನಾವು ಜನ್ಮ ಮರಣದ ಚಕ್ರದಲ್ಲಿ ಬರ್ತೇವೆ. ಅಭಿಯ ಹೇ ಆತ್ಮ ಆರ್ ಪರಮಾತ್ಮ ಮೇ ಫರ್ಕ್. ಹಾಗಾಗಿ ಇದುವೇ ಆಗಿದೆ ಆತ್ಮ ಮತ್ತು ಪರಮಾತ್ಮನಲ್ಲಿರುವಂತಹ ವ್ಯತ್ಯಾಸವಾಗಿದೆ. ಅಚ್ಚು ಓಂ ಶಾಂತಿ. ಇವತ್ತಿನ ಸಮಾನವಾಗಿದೆ ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಆಗಿದ್ದೇನೆ. ಓಂ ಶಾಂತಿ. ನಾನಾತ್ಮ ಮೂಲತಃವಾಗಿ ಸತ್ಯುಗದ ಶ್ರೇಷ್ಠ ಆತ್ಮ ಪರಂಧಾಮದಿಂದ ಪಾತ್ರ ಮಾಡಲು ಬಂದ ದೇವತಾ ಆತ್ಮ ನಾನು. ಆತ್ಮವನ್ನೇ ಆಳವಾಗಿ ದರ್ಶಿಸಿ ಆತ್ಮನಿಂದ ದೈವೀ ಗುಣಗಳು ಚಿಮ್ಮುತ್ತಿರುವುದನ್ನು ನೋಡಿ ನಾ ದೇವತಾ ಧರ್ಮದ ಆತ್ಮ ದೈವಿ ಸಂಸ್ಕಾರ ದೈವಿ ನಡತೆಗಳನ್ನು ನೋಡಿ ದೈವಿ ಧಾರಣೆಗಳನ್ನು ನೋಡಿ ನಾನಾತ್ಮ ಅಂತರ್ಮುಖಿಯಾಗಿರುವ ದೇವಾತ್ಮ ಗಂಭೀರವಾಗಿರುವ ದೈವಿ ನಡತೆಯುಳ್ಳ ದೇವಾತ್ಮನ ಆತ್ಮಾಭಿಮಾನಿಯಾಗಿರುವ ದೇವಾತ್ಮ ಸರ್ವರನ್ನು ಆತ್ಮಿಕ ದೃಷ್ಟಿಯಲ್ಲಿ ನೋಡುವ ದೇವಾತ್ಮ ಶುದ್ಧ ಸಂಕಲ್ಪಗಳನ್ನೇ ಮಾಡುವ ದೇವಾತ್ಮ ನಾನು ಮೂಲತಃ ದೈವಿ ಗುಣ ದೈವಿ ಸಂಸ್ಕಾರ ದೇವತಾ ಧರ್ಮ ನಾನು ಹಸನ್ಮುಖಿಯಾಗಿರುವ ದೇವಾತ್ಮ ಸಮರ್ಥ ಸಂಕಲ್ಪಗಳನ್ನೇ ಮಾಡುವ ದೇವಾತ್ಮ ನನ್ನಾತ್ಮ ಸದಾ ಶುಭವನ್ನೇ ಯೋಚಿಸುವ ದೇವಾತ್ಮ ಖುಷಿಯಲ್ಲಿರುವ ದೇವಾತ್ಮ ವಿನಮ್ರವಾಗಿರುವ ದೇವಾತ್ಮ ಮಧುರತೆಯ ದೈವಿ ಗುಣವನ್ನು ಧರಿಸಿರುವ ದೇವಾತ್ಮ ನಾನು ಸದಾ ಪ್ರಸನ್ನ ಚಿತ್ತನಾಗಿರುವ ದೇವಾತ್ಮ ದುರಾಸೆಗಳ ಬಂಧನದಿಂದ ಮುಕ್ತ ಸಂತೃಪ್ತ ಸಂತುಷ್ಟ ಪ್ರಸನ್ನ ಚಿತ್ತ ದೇವಾತ್ಮ ನಾನು ನಾನು ದೇವಾತ್ಮ ಸದಾ ವಿನಯಪೂರ್ವಕ ಗೌರವಪೂರ್ವಕವಾಗಿರುವ ದೇವಾತ್ಮ ಸರ್ವರಿಗೂ ಶುಭವನ್ನೇ ಹರಿಸುವ ದೇವಾತ್ಮನ ಸ್ವ ಎಚ್ಚರಿಕೆ ಮಾಡಿಕೊಂಡು ಸರ್ವ ತಪ್ಪುಗಳನ್ನು ತಿದ್ದಿಕೊಳ್ಳುವ ಸಂಪನ್ನ ಆತ್ಮನ ನಾನು ದೇವಾತ್ಮ ಸದಾ ಸುಖದಾತ ದೇವಾತ್ಮ ಅಂದರೆ ದೇನೇ ವಾಲೆ ನಾನು ಶಾಂತಿದಾತ ದುರ್ಬಲಾತ್ಮಗಳಿಗೆಲ್ಲ ನಾನು ಶಕ್ತಿದಾತ ಭಯ ಗೊಂದಲ ಗಾಬರಿಯಲ್ಲಿರೋರಿಗೆ ನಾನು ಧೈರ್ಯದಾತ ಜಗತ್ತಿನಲ್ಲಿ ಅಜ್ಞಾನದ ಅಂಧಕಾರದಲ್ಲಿರೋರಿಗೆ ನಾನು ಜ್ಞಾನದಾತ ದೇವಾತ್ಮ ನಾನು ದೇನೇ ವಾಲೆ ನಾನು ದೇವಾತ್ಮ ವಿಕರ್ಮಗಳಿಂದ ಮುಕ್ತ ವಿಕಾರಗಳಿಂದ ಮುಕ್ತ ವಿಕಾರಿ ಸಂಕಲ್ಪಗಳಿಂದ ಮುಕ್ತ ಶುದ್ಧ ಶುಭ್ರ ಶ್ವೇತ ಜ್ಯೋತಿ ಸದಾ ಸಂತುಷ್ಟತೆಯ ಪ್ರಭೆಯನ್ನು ಚಿಮ್ಮುವ ದೇವಾತ್ಮ ನಾನು ಪವಿತ್ರತೆಯ ಕಿರೀಟಧಾರಿ ರತ್ನ ಖಚಿತ ಕಿರೀಟಧಾರಿ ಆತ್ಮ
ಪರಮಾತ್ಮ ನಾನು, ದೇವಾತ್ಮ ಡಬಲ್ ಕಿರೀಟಧಾರಿ. ಪವಿತ್ರತೆಯ ಪ್ರಕಾಶ ತಲೆ ಸುತ್ತ ಹರಡಿರುವಂತಹ ಸತ್ಯಗದ ಚಿನ್ನದ ಕಿರೀಟವನ್ನು ಧರಿಸಿರುವ ದೇವಾತ್ಮ, ನಾನು ಸತ್ಯಗದ ದೇವಾತ್ಮ. ನಾನು ಸತ್ಯಗದಲ್ಲಿದ್ದಾಗ ದರ್ಶಿಸಿ ಜಲ ಶುದ್ಧ ಶಕ್ತಿಶಾಲಿ ಗಾಳಿ ಸಂಪೂರ್ಣ ಕ್ಲೀನ್ ಸತೋಪ್ರಧಾನ ಸೂರ್ಯ ಸಹಯೋಗಿ ಪವಿತ್ರ ನೋಡಿ ಆಕಾಶ ತತ್ವ ಸ್ವಚ್ಛ ವಿಶಾಲ ಸತ್ಯುಗದಲ್ಲಿ ಭೂಮಿ ತತ್ವ ಫಲಭರಿತ ಶಕ್ತಿಶಾಲಿ ಪಂಚತತ್ವಗಳು ಸತೋಪ್ರಧಾನ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನು ದೇವತೆ ಸತ್ಯುಗದಲ್ಲಿದ್ದೀನಿ, ಎಲ್ಲ ದೇವತೆಗಳ ಸಾಮ್ರಾಜ್ಯವೇ, ಎಲ್ಲರೂ ಡಬಲ್ ಕಿರೀಟಧಾರಿಗಳೇ, ಸರ್ವಗುಣ ಸಂಪನ್ನ ದೇವಾತ್ಮ ನಾನು. ಸತ್ಯುಗದಲ್ಲಿ ಎಲ್ಲ ದೇವಾತ್ಮಗಳು ಮರ್ಯಾದ ಪುರುಷೋತ್ತಮರು, ನಾನು ಸತ್ಯುಗದಲ್ಲಿರುವೆ, ದೇವಾತ್ಮನಾಗಿರುವೆ. ಅಂಗ ಅಂಗಕ್ಕೂ ಕೊಟ್ಟಿರುವ ಮರ್ಯಾದೆ ಪ್ರಕಾರ ನಡೆಸುವ ನಾನು ಸ್ವರಾಜ್ಯಾಧಿಕಾರಿ, ವಿಶ್ವರಾಜ್ಯಾಧಿಕಾರಿ. ನನ್ನ ಆತ್ಮ ಮರ್ಯಾದ ಪುರುಷೋತ್ತಮ, ನಾನು ದೇವಾತ್ಮ ಅಂತ ಹೇಳ್ತಾ ದೇವತೆಗಳಂಗೆ ಮಧುರರಾಗೋಣ, ನ್ಯೂ ವರ್ಲ್ಡ್ ಮೇಕರ್ ಆಗೋಣ. ಓಂ ಶಾಂತಿ. तुम ही तो मात पिता बंधु हो, खुदा दोस्त तुम ही साथी. तुम ही तो मात पिता बंधु हो, खुदा दोस्त तुम ही साथी. तेरे संग सदा हम ऐसे जैसे दीपक में बाती. छोड़ेंगे
तुझ में बाबा पाया हमने बेहद का परम खजाना। तुझ में बाबा पाया हमने बेहद का परम खजाना। छोड़ेंगे तेरा साथ छोड़ेंगे। दुख दर्द जो आएंगे हंस हंस कर पी जाएंगे। दुख दर्द जो भी आएंगे हंस हंस कर पी जाएंगे। दूर करे जो तुमसे बाबा ऐसे सुख ठुकराएंगे। छोड़ेंगे तेरा साथ न छोड़ेंगे। लाख करे दुनिया तेरा साथ न छोड़ेंगे, तेरा साथ न छोड़ेंगे। तेरा बन कर तुझसे ओ बाबा, तेरा बन कर तुझसे ओ बाबा, मुख न मोड़ेंगे तेरा साथ न छोड़ेंगे, तेरा साथ न छोड़ेंगे। ओम शांति, ओम शांति।